ಶ್ರೀ ಗಣಾಧಿಪತಯೇ ನಮಃ. ಹರಿ ಓಂ. ಏನ್ ಬೇಕಾದ್ರೂ ಡಿಸ್ಕಸ್ ಮಾಡಬಹುದು, ಇಟ್ಸ್ ಆಲ್ ಅವರ್ ಪರ್ಸನಲ್ ಒಪಿನಿಯನ್ಸ್. ವಿ ಡೋಂಟ್ ಹ್ಯಾವ್ ಟು ಆನ್ಸರ್ ಟು ಎನಿಬಡಿ ಯಾಕೆ ಈ ತರ ನಮ್ಗನ್ಸ್ತು, ಏನು ಯಾಕೆ ಈ ತರ ಮಾತಾಡಿದ್ವಿ. ಅದು ವಿ ಆರ್ ನಾಟ್ ಆನ್ಸರಬಲ್ ಟು ಎನಿಬಡಿ. ಇಟ್ಸ್ ಟೋಟಲಿ ಪರ್ಸನಲ್ ಒಪಿನಿಯನ್ ಆಫ್ ಅವರ್ ರೀಡಿಂಗ್ ಅಷ್ಟೇ, ಈ ರೀಡಿಂಗ್ ಎಕ್ಸ್ಪೀರಿಯನ್ಸ್ ಅಷ್ಟೇ. ಸೊ ಈ ಬುಕ್ಕು ಕನ್ನಡ ಅಲ್ಲಿ ಇದೆ, ಇಂಗ್ಲಿಷ್ ಅಲ್ಲೂ ಇದೆ. ಸೊ ನಮ್ಮನೇಲಿ ಕನ್ನಡ ತುಂಬಾ ದಿವಸದಿಂದ ಇತ್ತು, ಇಂಗ್ಲಿಷ್ ಬಂತು. ನಾನು ಓದುವಾಗ ನಾನು ಇಂಗ್ಲೀಷ್ ಪಿಕಪ್ ಮಾಡಿದೆ. ಕನ್ನಡ ಭೈರಪ್ಪ ಅವ್ರು ಓದಿದ್ದೀನಿ, ಕೆಲವು ತುಂಬ ಈಸಿ ರೀಡಿಂಗ್ ಅಂತಾನೆ ಅನಿಸುತ್ತೆ, ಖುಷಿ ಆಗುತ್ತೆ ಓದಕ್ಕೆ. ಈ ಬುಕ್ ಒಂದ್ಸಲ ಟ್ರೈ ಮಾಡೋಣ ಅಂತ, ಈ ಸಲ ಇಂಗ್ಲೀಷಲ್ಲಿ ಟ್ರೈ ಮಾಡೋಣ ಅಂತ ತೊಗೊಂಡೆ. ಬಟ್ ದಿಸ್ ಇಸ್ ಸೋ ಇಮ್ಯಾಕ್ಯುಲೇಟ್ಲಿ ಟ್ರಾನ್ಸ್ಲೇಟೆಡ್, ಐ ಥಿಂಕ್ ಸ್ಮಿತಾ ಯು ಆಲ್ಸೋ ರೆಡ್ ಇಂಗ್ಲೀಷ್. ಒಂಚೂರಾದ್ರೂ ಅದರಲ್ಲಿ ಇಂಗ್ಲೀಷ್ ಏನೋ ನಾನ್ ನೇಟಿವ್ ಆಗಿದೆ ಅಂತ ಅನ್ಸುತ್ತೆ. ಎವ್ರಿಥಿಂಗ್ ಇಸ್ ಸೋ ನೇಟಿವ್, ಎಕ್ಸಾಕ್ಟ್ಲಿ, ಸೋ ಬ್ಯೂಟಿಫುಲ್ಲಿ ರಿಟನ್. ಸೊ ಫಸ್ಟ್ ಆಫ್ ಭೈರಪ್ಪ ಅವ್ರಿಗೆ ಹೆಡ್ಸ್ ಆಫ್, ಜೊತೆಗೆ ಇದನ್ನ ಟ್ರಾನ್ಸ್ಲೇಟ್ ಮಾಡಿರುವಂತ ಸಂದೀಪ್ ಬಾಲಕೃಷ್ಣಗೂ ಐ ವುಡ್ ಲೈಕ್ ಟು ಬ್ಯೂಟಿಫುಲ್ ಟ್ರಾನ್ಸ್ಲೇಷನ್. ಸೊ ಎರಡು ಥಿಂಗ್ ಅದರಲ್ಲಿ ತುಂಬಾ ನೋಟಿಸಬಲ್ ಆಗಿ ನನಗೆ ಕಾಣಿಸಿದ್ದು ಅಂದ್ರೆ, ಒಂದು, ಯು ಕೆನಾಟ್ ಬಿಲ್ಡ್ ಎ ಸ್ಟ್ರಾಂಗ್ ಸೊಸೈಟಿ ಆನ್ ದ ಫೌಂಡೇಶನ್ ಆಫ್ ಅನ್ಟ್ರೂತ್. ಸೊ ನಾವು ಯಾವ್ದನ್ನೋ ನಾಟ್ ಟ್ರೂ ಅನ್ನೋದನ್ನ ನಾವು ನಂಬ್ಕೊಂಡ್ಬಿಟ್ಟು ವಿ ಆರ್ ಟ್ರೈಯಿಂಗ್ ಟು ನಾಟ್ ಟ್ರೂ ಅನ್ನ ಟ್ರೂ ಅಂತ ಅನ್ಕೊಂಡ್ಬಿಟ್ಟು ವಿ ಆರ್ ಟ್ರೈಯಿಂಗ್ ಟು ಬಿಲ್ಡ್ ಓವರ್ ಇಟ್ ಅಂತಂದ್ರೆ, ಇಟ್ಸ್ ಆಲ್ರೆಡಿ ಆನ್ ಎ ಫಾಲ್ಸ್ ಪ್ಲಾಟ್ಫಾರ್ಮ್, ಫಾಲ್ಸ್ ಫೌಂಡೇಶನ್. ಸೊ ಅದು ಒಂದು ಲೈನ್, ಇಟ್ ಸ್ಟ್ರಕ್ ಟು ಮೀ ಎ ಲಾಟ್. ಆಮೇಲೆ, ದ ಗೋಲ್ ಆಫ್ ಹಿಸ್ಟ್ರಿ ಈಸ್ ಟು ಎನೇಬಲ್ ದ ಫಾರ್ವರ್ಡ್ ಮಾರ್ಚ್ ಆಫ್ ಹ್ಯುಮ್ಯಾನಿಟಿ ಟುವರ್ಡ್ಸ್ ಪ್ರೋಗ್ರೆಸಿವ್ನೆಸ್. ಸೊ ದಟ್ ಈಸ್ ಎ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂತ ಅನಿಸ್ತು ನನಗೆ. ಹಿಸ್ಟ್ರಿ ಬುಕ್ಕಲ್ಲಿ ನಾವು ಏನು ಓದ್ತೀವೋ ಅದರಿಂದ ವಿ ಹ್ಯಾವ್ ಟು ಗೆಟ್, ವಿ ಹ್ಯಾವ್ ಟು ಟೇಕ್ ಸಮಥಿಂಗ್, ಎ ಲೆಸನ್ ಟುವರ್ಡ್ಸ್ ಪ್ರೋಗ್ರೆಸಿವ್ನೆಸ್, ಆ್ಯಂಡ್ ವಿ ಹ್ಯಾವ್ ಟು ಲರ್ನ್ ಎ ಥಿಂಗ್ ಆರ್ ಟು ಅಬೌಟ್ ಹ್ಯುಮ್ಯಾನಿಟಿ ಆ್ಯಂಡ್ ಹ್ಯೂಮನ್ ಇದು ಅಂತ ಅನಿಸ್ತು. ಭೈರಪ್ಪನೇ ಹೇಳ್ತಾರೆ, ಲೈಕ್ ಹಿಸ್ಟ್ರಿನಲ್ಲಿ ಯಾವ್ದು ಒಳ್ಳೇದಿದೆಯೋ ಅದನ್ನ ನಾವು ತಗೊಳ್ಳೋಣ, ಅದ್ರ ಪ್ರಕಾರ ಮುಂದಕ್ಕೆ ಹೋಗೋಣ. ಆದ್ರೆ ಅದರಲ್ಲಿ ಯಾವ್ದು ಬೇಡವೋ ಅದು ಸತ್ಯ ಅನ್ನೋದನ್ನ ಒಪ್ಕೊಳ್ಳೋ ಗಟ್ಸ್ ಬೇಕು ನಮ್ಗೆ ಅಂತ. ಅದು ತುಂಬಾ ಚೆನ್ನಾಗಿ ಹಿಂಟ್, ಎಲ್ಲಾರು ಮಾಡ್ತಿರೋದೇನು ಅಂತಂದ್ರೆ, ಅನ್ಕೋತಿರೋದೇನು ಅಂತಂದ್ರೆ, ಓ ಅದ್ ತುಂಬಾ ಚೆನ್ನಾಗಿತ್ತು, ಓ ಅದು ಹಂಗಿತ್ತು. ಸೊ ಮೊಘಲ್ ಇರಾ ವಾಸ್ ಲೈಕ್ ಕೈಂಡ್ ಆಫ್ ಲೈಕ್ ಎಲ್ಲರೂ ಅದೇ ಸತ್ಯ, ಅದೇ ಭಾರತ ಅನ್ನೋ ತರ ಆಗೋಗಿದೆ. ಬಟ್ ಆ ಸತ್ಯನ ಒಪ್ಕೊಳ್ಳೋಂತ ಏನೋ ಲೈಕ್ ಗಟ್ಸ್ ಬೇಕು ನಮ್ಗೆ, ಅದನ್ನ ಒಪ್ಕೊಂಡು ಅದ್ರ ತಪ್ಪುಗಳನ್ನ ನಾವು ಮಾಡದೇನೆ ಸರಿಯಾಗಿರೋದನ್ನ ಮಾಡ್ಬೇಕು ಅಂತ. ಐ ಮೀನ್ ಇದು ಭೈರಪ್ಪ ಅವ್ರ ವ್ಯೂ ಕೂಡ. ಅಂಡ್ ದೆನ್ ಐ ಆವರಣ ಪುಸ್ತಕ ಓದಿದಾಗ ಮೊದಲು ನನಗನ್ಸಿದ್ದು ಏನಂದ್ರೆ, ಈಗ ಎರಡು ಬೇರೆ ಬೇರೆ ಟೈಮ್ ಪೀರಿಯಡ್ಸ್ ಅಲ್ಲಿ ಏನು ನಡೀತು, ಆಮೇಲೆ ಸಮಾಜದಲ್ಲಿ ಯಾವ ತರಹ ಅದನ್ನ ಪ್ರತಿಬಿಂಬಿಸಿದ್ದಾರೆ ಅನ್ನೋದನ್ನ ಅವರು ಈ ಕಂಪೇರ್ ಅಂಡ್ ಕಾಂಟ್ರಾಸ್ಟ್ ತರ್ತಾರೆ. ಈಗ ಸೆಕ್ಯುಲರ್ ಅಂತ ಅಂದ್ರೆ ಯಾವ ಧರ್ಮನೂ ಅವರು ಒಪ್ಕೋಬಾರ್ದು, ಒಂದಕ್ಕೆ ಪರವಾಗಿ ನಿಂತು ವಾದಿಸ್ತಾರೆ, ಇನ್ನೊಂದು ಪರವಾಗಿ ಖಂಡಿಸ್ತಾರೆ. ಅದು ಇವತ್ತಿನ ದಿವಸ ನಡೀತಾ ಇದೆ, ಅದ್ರ ಬಗ್ಗೆ ದೀರ್ಘವಾಗಿ ವಿಚಾರವಾಗಬೇಕು. ಅಂತಹ ಈ ಅನ್ಯಾಯಗಳನ್ನು ನೋಡಿ ಅದನ್ನ ಅವರು ದೀರ್ಘವಾಗಿ ಯೋಚನೆ ಮಾಡಿ ಇದಕ್ಕೆ ನಾವು ಬೇರೆ ತರಹದ ಒಂದು ರೂಪವನ್ನು ಕೊಟ್ಟು ಅದನ್ನ ಸತ್ಯವನ್ನು ನಾವು ಹೊರಗಡೆ ತಂದು ಇಡಬೇಕು ಅನ್ನೋ ವಿಷಯವಾಗಿನೇ ಭೈರಪ್ಪನವರು ಇದನ್ನ ತುಂಬಾ ರಿಸರ್ಚ್ ಮಾಡಿ ಈ ಪುಸ್ತಕವನ್ನು ಬರೆದಿರೋದು ಅಂತ ನನ್ನ ಅನಿಸಿಕೆ. ಒಂದು ಎರಡು ಮಾತು ಹೇಳಬೇಕು ಅಂತ ಅನಿಸ್ತು ನನಗೆ. ಏನಂದ್ರೆ ಮುಖ್ಯವಾಗಿ ಅವರು ಅದಕ್ಕೆ ಬಳಸಿರುವಂತಹ ಹೆಸರು ಆವರಣ ಅನ್ನೋದು ತುಂಬಾ ಚೆನ್ನಾಗಿದೆ. ಪರವಾಗಿಲ್ಲ, ಆವರಣ ಅನ್ನೋ ಹೆಸರು ತುಂಬಾ ಚೆನ್ನಾಗಿದೆ. ಆವರಣ ಅಂದ್ರೆ ನಾವು ಕನ್ನಡದಲ್ಲಿ ಅದನ್ನ ಆವರಣನ ಒಂದು ಕವರಿಂಗ್ ಎನ್ಕ್ಲೋಸರ್ ಅಂತ ಹೆಚ್ಚಾಗಿ ಉಪಯೋಗಿಸ್ತೀವಿ. ಆದರೆ ನಿಜವಾಗ್ಲೂ ಅದು ಅವರು ಒಂದು ಅದರ ಪೀಠಿಕೆಯಲ್ಲಿ ಹೇಳ್ತಾರೆ ಏನಂತ, ಇದು ಇದು ಒಂದು ತೆರೆ, ಒಂದು ಬುದ್ಧಿಸ್ಟ್ ಇದರಲ್ಲಿ ಹೇಗೆ ಒಂದು ಸತ್ಯನ ಮುಚ್ಚಿಡೋವಂಥ ಆವರಣ, ಅದು ಆವರಣನ ತೆಗೆಯುವಂಥ. ಇಂಗ್ಲೀಷ್ನಲ್ಲಿ ಅವರು ಅದನ್ನು ಆವರಣ ದ ವೈಲ್ ಅಂತ ಮಾಡಿಬಿಟ್ಟಿದ್ದಾರೆ. ಇಟ್ ಹ್ಯಾಸ್ ರಿಯಲಿ ನಥಿಂಗ್ ಟು ಡೂ ವಿತ್ ಬುರ್ಕಾ ಆರ್ ಎನಿಥಿಂಗ್. ಈ ಪ್ರವೇಶನ ನೀವು ಯಾರು ಓದಿಲ್ಲದೆ ಅಂದ್ರೆ ಮುನ್ನುಡಿನ ಓದಿ. ಅದರಲ್ಲಿ ಹೇಳ್ದಂಗೆ ಆವರಣ ಪದ ಏನು, ಅದರ ಅರ್ಥ ಏನು, ಮತ್ತೆ ವಿಕ್ಷೇಪ, ಇದ್ರ ಬಗ್ಗೆ ಎಲ್ಲ ಭೈರಪ್ಪನವರು. ಆವರಣ ಅಂದ್ರೆ ಈ ಯಾವ್ದೋ ಒಂದು ಸತ್ಯವನ್ನ ಮರೆ ಮಾಚಿರೋದು ಅಂತ, ಅಂದ್ರೆ ಅದಕ್ಕೆ ಕವರಿಂಗ್ ಅಂತ, ಅದಕ್ಕೆ ವೇಲ್ ಅಂತ ಹೆಸರಿಟ್ಟಿರೋದು ಇಂಗ್ಲಿಷ್ ಅಲ್ಲಿ. ವೇಲ್ ಅಂದ್ರೆ ಅದನ್ನ ಸತ್ಯವನ್ನ ಮುಚ್ಚಾಕಿರೋದು. ಇಟ್ಸ್ ಆಲ್ ಅಬೌಟ್ ಓಪನ್ನೆಸ್ ಅಂಡ್ ಟ್ರಾನ್ಸ್ಪರೆನ್ಸಿ. ಅಂಡ್ ಸತ್ಯನ ಹೇಗೆ ನೋಡಿ ತಿಳ್ಕೋಬೇಕು, ಇದ್ರ ಬಗ್ಗೆ ಇರೋ ಬುದ್ಧಿಸ್ಟ್ ಟ್ರೀಟೈಸ್ ಇದು.
ಹೇಳ್ತೀನಿ, ಇದನ್ನ ಯಾಕೆ ಇದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳ್ತೀನಿ. ವ್ಯವಹಾರ ಮನಾಶ್ರಿತ್ಯ ಪರಮಾರ್ಥಂಚ ದೇಶ್ಯತೆ ಅಂತ ಅಂದ್ರೆ, ಈ ಒಂದು ಪರಮಾರ್ಥ ಅಂದ್ರೆ ಹೈಯರ್ ಟ್ರೂತ್ ನ ತಿಳ್ಕೊಳ್ಳೋಕೆ ಇಟ್ ಈಸ್ ನಾಟ್ ಟಾಟ್ ಇಂಡಿಪೆಂಡೆಂಟ್ಲಿ ಆಫ್ ಕಾಮನ್ ಪ್ರಾಕ್ಟೀಸ್ ಅಂತ. ಸುಮ್ಮನೆ ಏನೋ ಒಂದು ಹೈಯರ್ ಟ್ರೂತ್ ಇದೆ ಇದೆಲ್ಲ ಬೇರೆ ಅದೇ ಬೇರೆ ಅಂತ ಇಲ್ಲ. ಹೈಯರ್ ಟ್ರೂತ್ ಇಸ್ ಆಲ್ಸೋ, ಯು ಕ್ಯಾನ್ ಶೋ ಹೈಯರ್ ಟ್ರೂತ್ ಬೇಸ್ಡ್ ಆನ್ ಎವ್ರಿ ಡೇ ಥಿಂಗ್ಸ್ ಆರ್ ಯುನೋ ಸಮ್ ಕಾಮನ್ ಪ್ರಾಕ್ಟೀಸಸ್ ಅಂತ. ಈ ಆಮೇಲೆ ಇನ್ನೊಂದು ಹೇಳ್ತಾ ನಾನು, ಏನೋ ಸರ್ವಂಚ ಯುಜ್ಯತೆ ತಸ್ಯ ಶೂನ್ಯತಾ ಯಸ್ಯ ಯುಜ್ಯತೆ, ಸರ್ವಂಚ ಯುಜ್ಯತೆ ತಸ್ಯ ಶೂನ್ಯಂ ಯಸ್ಯ ನ ಯುಜ್ಯತೆ. ಅಂದ್ರೆ ಓಪನ್ನೆಸ್ ಅಂಡ್ ಟ್ರಾನ್ಸ್ಪರೆನ್ಸಿ ವರ್ಕ್ ಆಗೋದ್ರಿಂದ ಎಲ್ಲಾದೂ ಆಗತ್ತೆ, ಓಪನ್ನೆಸ್ ಅಂಡ್ ಟ್ರಾನ್ಸ್ಪರೆನ್ಸಿ ಇಲ್ಲದೆ ಯಾವುದು ಆಗಲ್ಲ ಅಂತ. ಸೊ ಇದನ್ನ ಯಾಕೆ ಇವ್ರು ತಗೊಂಡಿದ್ದಾರೆ ಅಂದ್ರೆ, ಎಕ್ಸಾಕ್ಟ್ಲಿ ಈ ಪ್ಯಾರಾಗ್ರಾಫ್ ಗಳನ್ನ ಬೈರಪ್ಪನು ಅಂದ್ರೆ, ದಿಸ್ ಹೋಲ್ ಬುಕ್ ಇಸ್ ಜಸ್ಟ್ ಅಬೌಟ್ ಓಪನ್ನೆಸ್ ಅಂಡ್ ಟ್ರಾನ್ಸ್ಪರೆನ್ಸಿ. ಹಿ ಈಸ್ ನಾಟ್ ಟ್ರೈಂಗ್ ಟು ಸೇ ವಾಟ್ ಹ್ಯಾಪನ್ಡ್ ವಾಸ್ ರಾಂಗ್ ಆರ್ ವಾಟ್ ಹ್ಯಾಪನ್ಡ್ ವಾಸ್ ನಾಟ್ ರೈಟ್, ಆತರ ಅಲ್ಲ. ಅವ್ರು ಏನಾಗಿತ್ತು ಅದನ್ನ ಯಾರು ಹೇಳ್ತಿಲ್ಲ. ಅದನ್ನ ಅವರು ಯಾವ್ಯಾವ್ದೋ ಒಂದು ಇದಕ್ಕೋಸ್ಕರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಬ್ರಿಟಿಷರ್ಸು, ಅದನ್ನ ಮುಂಚೆನೂ ಬೇಕಷ್ಟು ಗಲಾಟೆ ಆಗತ್ತೆ ಅಂತ ಅವ್ರು ಬೇಕಷ್ಟು ಚೇಂಜ್ ಮಾಡಿದ್ರು ಹಿಸ್ಟ್ರಿನೆಲ್ಲ. ಆಮೇಲೆ ಪೋಸ್ಟ್ ಇಂಡಿಪೆಂಡೆನ್ಸ್ ಅಂತೂ ಅದೇ ಹೇಳ್ದಂಗೆ ಎಲ್ಲರಿಗೂ ಗೊತ್ತೇ ಇದೆ. ಬಟ್ ಇಟ್ಸ್ ಆಲ್ ಅಬೌಟ್ ಓಪನ್ನೆಸ್. ಈ ಓಪನ್ನೆಸ್ ಅಂಡ್ ಕಾಸಾಲಿಟಿ ಅಂದ್ರೆ, ಈ ಚಾಪ್ಟರ್ ಬರೋದೆಲ್ಲ ಕಾಸಾಲಿಟಿ ಅಂತ ಬರುತ್ತೆ. ಅದೇನಂದ್ರೆ ಯಾವ್ದ್ರಿಂದ ಆಯ್ತು, ಯಾಕಾಯ್ತು, ಅಂಡ್ ಯಾತಕ್ಕೆ ಓಪನ್ ಆಗಿರ್ಬೇಕು ಅಂತ. ಸೊ ಇವ್ರು ಹೇಳೋದು ಅಷ್ಟೇನೆ. ಈ ರಜಿಯಾ ಮತ್ತೆ ಲಕ್ಷ್ಮಿ ಕತೆ ಎಲ್ಲ ನೋಡಿದ್ರೆ, ಶಿ ಈಸ್ ನೌ ಇಂಟ್ರೆಸ್ಟೆಡ್ ಇನ್ ಫೈಂಡಿಂಗ್ ಔಟ್ ವಾಟ್ ರಿಯಲಿ ಹ್ಯಾಪೆಂಡ್. ಅಂಡ್ ಅವಳಿಗೆ ಫಸ್ಟ್ ಅದು ಬರ್ದಿದ್ರು ಸಿಟ್ಟು, ಅವಳಿಗೆ ಮುಚ್ಚಾಕಿದಾರಲ್ಲ ಅನ್ನೋದ್ರಿಂದ ಅವಳಿಗೆ ಶುರುವಾಗತ್ತೆ, ಹುಡುಕಾಟ ಶುರುವಾಗತ್ತೆ. ಯಾಕೆ ಮುಚ್ಚಾಕಕ್ಕೆ ಹೋದ್ರು ಇದೆಲ್ಲ, ಹೀಗೆಲ್ಲ ಯಾಕಾಯ್ತು ಅಂತ. ಕೊನೆಗೆ ಅವಳಿಗೆ ಅವಳ ಸರ್ಕಲ್ಸ್ ಅಲ್ಲೇ ಇರೋರೆಲ್ಲ ಯಾಕೆ ಮಾಡ್ತಿದ್ದಾರೆ, ಆ ಶಾಸ್ತ್ರಿಗಳ ಕ್ಯಾರೆಕ್ಟರ್ ಎಲ್ಲ, ಇಟ್ ಆಲ್ ಕಮ್ಸ್ ಟುಗೆದರ್ ಒಂಥರ ಕೊಹಿಸಿಲಿ. ಇದನ್ನೇ ಈ ಬುದ್ಧಿಸ್ಟ್ ಇದರಲ್ಲೇ ಹೇಳಿರೋದನ್ನೇ ಈ ವೇದಾಂತದಲ್ಲಿ ಶಂಕರ ವೇದಾಂತದಲ್ಲೆಲ್ಲ ಮಾಯಾ ಅವಿದ್ಯ ಅಂತ ಹೇಳ್ತಾರೆ. ಮಾಯಾ ಅಂದ್ರೆ ನಿಜವನ್ನ ಆವರಿಸ್ಕೊಂಡಿರೋದು. ದಿಸ್ ಹೋಲ್ ವರ್ಲ್ಡ್ ಇಸ್ ಅನ್ ಇಲ್ಯೂಷನ್ ಮಾಯಾ ಅಂತಂದ್ರೆ, ವಿ ಕ್ಯಾನಾಟ್ ಸಿ ದ ಟ್ರೂತ್ ಅಂತ. ಅದು ಇಟ್ ಇಸ್ ಕಾಸ್ಡ್ ಬಿಕಾಸ್ ಆಫ್ ಅವಿದ್ಯಾ ಆರ್ ಲ್ಯಾಕ್ ಆಫ್ ನಾಲೆಡ್ಜ್ ಅಂತ. ಅಂಡ್ ವಿತ್ ವಿದ್ಯಾ ಯು ಲರ್ನ್ ವಾಟ್ ಇಸ್ ದ ಟ್ರೂತ್ ಅಂಡ್ ಯು ಕಮ್ ಔಟ್ ಆಫ್ ಇಗ್ನೋರೆನ್ಸ್ ಅಂತ. ಸೊ ಇದನ್ನೇ ಶಂಕರ ವೇದಾಂತ ಸಾರದಲ್ಲೂ ಬೇಕಾಶ್ ಹೇಳಿದ್ದಾರೆ. ಅಸ್ಯ ಅಜ್ಞಾನ ಸಾವರಣ ವಿಕ್ಷೇಪ ನಾಮ ಅನಸ್ತಿ ಶಕ್ತಿ ದ್ವಯಂ. ಇವೆರಡು ಆವರಣ ಮತ್ತೆ ವಿಕ್ಷೇಪ ಅನ್ನೋ ಎರಡು ಶಕ್ತಿಗಳು ಅಂತೆಲ್ಲ ಬೇಕಾಷ್ಟು ಬರುತ್ತೆ. ಅದೇ ರೆಫರೆನ್ಸ್ ನೇ ತಗೊಂಡು ಭೈರಪ್ಪನವರು ಇದ್ರ ಬಗ್ಗೆ ಬರ್ದಿದ್ದಾರೆ ಫಸ್ಟ್ ಎರಡು ಪೇಜು, ಅದನ್ನ ಓದಿ. ಸೊ ದಿಸ್ ಹೋಲ್ ಬುಕ್ ಇಸ್ ಜಸ್ಟ್ ಅನ್ ಎಕ್ಸ್ಪೋಸಿಷನ್ ಆಫ್ ದೀಸ್ ಟೂ ಪೇಜಸ್ ವಿತ್ ಅ ಸ್ಟೋರಿ. ಸೊ ದ ಹೋಲ್ ಪರ್ಪಸ್ ಆಫ್ ದ ಬುಕ್ ಇಸ್ ಜಸ್ಟ್ ಎಲುಸಿಡೇಟಿಂಗ್ ದೀಸ್ ಟಾಪಿಕ್ಸ್ ಅಬೌಟ್ ಓಪನ್ನೆಸ್, ಮಾಯಾ, ಅವಿದ್ಯಾ. ಅದಕ್ಕೆ ಅವ್ರು ಇಟ್ಟಿರುವ ಹೆಸರು ಆವರಣ ಬಹಳ ಸುಂದರವಾಗಿದೆ. I felt so ignorant yakandre nandu all namge gotid history ela it was pretty much from what I had studied in textbooks by mainstream media and idella odi especially coming from Mysore ishtu Tipu Sultan has been glorified so much Srirang Panna ela hore like he is like a hero Kalavarna ಪರ್ಫಾರ್ಮಿಂಗ್ ಆರ್ಟ್ಸ್ ಫಿಲ್ಮ್ ಪ್ರೊಡ್ಯೂಸರ್ ಆಗಿರ್ತಾಳೆ ಬಿಗಿನಿಂಗ್ ಅಲ್ಲಿ ರಜಿಯಾ ಅಂಡ್ ಅಮೀರ್ ಅವರ ಮೂವಿ ಮೇಕರ್ಸ್ ಡಾಕ್ಯುಮೆಂಟ್ರಿ ಮಾಡ್ತಾ ಇರ್ತಾರೆ. ಅವಾಗ ಅವಳು ಹಂಪಿಗೆ ಹೋದಾಗ ಅದನ್ನೇನೋ ಒಂದು ಸ್ಪೆಸಿಫಿಕ್ ಟೈಪ್ ಅಲ್ಲಿ ಮಾಡು ಅಂತ ಹೇಳ್ತಾನೆ, ವಿಚ್ ವಿಲ್ ಪ್ಲೀಸ್ ಎವ್ರಿಬಡಿ. ಅವಾಗ ಅವಳಿಗೆ ಎಷ್ಟೋ ವಿಷಯಗಳು ಗೊತ್ತಾಗುತ್ತೆ, ಶಿ ರೆಫ್ಯೂಸಸ್ ಟು ಡೂ ಇಟ್, ದೆನ್ ಹಿ ಸೇಸ್ ಯು ವಿಲ್ ಹ್ಯಾವ್ ಸಂಬಡಿ ಎಲ್ಸ್ ಡೂ ಇಟ್, ಹಾಗೆಲ್ಲ ಆಗುತ್ತೆ. ಸೊ ಅದನ್ನ ಬ್ರಿಂಗಿಂಗ್ ಇಟ್ ಹೋಮ್ ಎ ಲಿಟಲ್ ಬಿಟ್, ಪರ್ಫಾರ್ಮಿಂಗ್ ಆರ್ಟ್ಸ್ ಅಲ್ಲಿ ಇವಾಗ ಎಷ್ಟೋ ಸತಿ ಹೇಳ್ತಾರೆ, ಓಕೆ ನಾವು ಸೊಸೈಟಿ ಏನ್ ನಡೀತಾ ಇದೆಯೋ ಅದಕ್ಕೆ ವಾಂಟ್ ಟು ಹೋಲ್ಡ್ ಎ ಮಿರರ್ ಟು ಇಟ್ ಅಂತ. ಮೊನ್ನೆ ನೋಡಿ ಪ್ಯಾರಾಸೈಟ್ ಆಗಿರ್ಬೋದು, ಆಸ್ಕರ್ ಅವಾರ್ಡ್ ಬಂದಿದ್ದು ಪ್ಯಾರಾಸೈಟ್, ಎಲ್ಲದರಲ್ಲೂ ಏನೋ ಒಂದು ನಡೀತಾ ಇರೋದು, ಕರೆಂಟ್ ನಡೀತಾ ಇರೋದನ್ನ ಅದಕ್ಕೆ ವಿ ವಿಲ್ ಹೋಲ್ಡ್ ಎ ಮಿರರ್ ಅಂತ. ಬಟ್ ವೆನ್ ದಟ್ ಹೋಲ್ಡಿಂಗ್ ಮಿರರ್ ಈಸ್ ಯು ನೋ ಹಿಟ್ಸ್ ಹೋಮ್, ಇಟ್ ಮೇಕ್ಸ್ ಎ ಲಾಟ್ ಆಫ್ ಸೆನ್ಸ್. ವೆನ್ ಇಟ್ ಈಸ್ ಹೋಲ್ಡಿಂಗ್ ಮಿರರ್ ಟು ಅನ್ಟ್ರೂತ್, ಅವಾಗ ಕೂಡ ಹೇಗೆ ಜನರು ಬ್ರೈನ್ ವಾಶ್ ಆಗ್ಬೋದು ಅನ್ನೋದಕ್ಕೆ ದೇರ್ ಆರ್ ಸೋ ಮೆನಿ ಎಕ್ಸಾಂಪಲ್ಸ್. ಅವ್ರಿಗೆ ಏನಾಗಿರುತ್ತೆ, ಇಫ್ ಯು ಡೂ ಇಟ್ ಇನ್ ಅ ಸ್ಪೆಸಿಫಿಕ್ ವೇ ಮೋಸ್ಟ್ ಪೀಪಲ್ ವಿಲ್ ಬಿ ಹ್ಯಾಪಿ, ಅಂಡ್ ಇಫ್ ಪೀಪಲ್ ಆರ್ ಹ್ಯಾಪಿ ಚೆನ್ನಾಗಿ ಓಡುತ್ತೆ. ಚೆನ್ನಾಗಿ ಓಡಿದ್ರೆ ನಮ್ಗೆ ನಮ್ ಬೆನಿಫಿಟ್ ಆಗುತ್ತೆ, ದಟ್ ಪಾರ್ಟ್ ಈಸ್ ಓಕೆ. ಬಟ್ ಚೆನ್ನಾಗಿ ಓಡಿದಾಗ ಏನಾಗುತ್ತೆ, ಬಿಗ್ ಮಾಸ್ ವಿಲ್ ಗೆಟ್ ಫ್ಲಾಶ್ಡ್ ಆನ್ ಟು ರಾಂಗ್ ಇನ್ಫಾರ್ಮೇಶನ್. So performing arts, when it is doing such current affairs or anything like that, commitment to truth and history is very important. Avarge adre art takes higher priority. Eno ondu hing maadibitre thumba olle climax chenagi barutte, hang maadibidana
ಅಂತ ಹೇಳಿ ದೆ ಚೇಂಜ್ ಸಮಥಿಂಗ್ ಅಂಡ್ ಶೋ ಅಂಟ್ರೂತ್. ಫಾರ್ ಎಕ್ಸಾಂಪಲ್ ಸೆಕ್ಷನ್ 375 ಅಂತ ಒಂದು ಮೂವಿ, ಹ್ಯಾಸ್ ಎನ್ ಇವನ್ ವಾಚ್ಡ್ ಇಟ್? ಈ ತರ ಒಬ್ಬ ಡೈರೆಕ್ಟರ್ ನನಗೆ ಇದು ಮಾಡ್ದ ಅಂತ ಎಲ್ಲ ಹೇಳಿ, ಸೊ ಶಿ ಕೀಪ್ಸ್ ಎ ಬಿಗ್ ಲಾಯರ್, ಅವನು ಎಲ್ಲ ಫೈಟ್ ಔಟ್ ಮಾಡಿ ಯಾ ಅವನು ಮೋಸ ಮಾಡಿದ್ದ ಆ ಡೈರೆಕ್ಟ್ರು ಅಂತ ಹೇಳಿ ಪ್ರೂವ್ ಮಾಡಿ ಇವಳಿಗೆ ಗೆಲ್ಸ್ತಾನೆ. ಇನ್ ದ ಎಂಡ್ ಶಿ ಸೇಸ್ ಶಿ ಸಿಂಪ್ಲಿ ಶಿ ಜಸ್ಟ್ ಕಂಪ್ಲೇಂಟ್ ವಿತೌಟ್ ಇಟ್ ಹ್ಯಾಪನಿಂಗ್ ರಿಯಲಿ. ಸೊ ವಾಟ್ ಡಿಡ್ ದಿಸ್ ಮೂವಿ ಡೂ? ಎಂಡ್ ಅಲ್ಲಿ ಏನೋ ತುಂಬಾ ಚೆನ್ನಾಗಾಯ್ತು, ಅವ್ನು ಚೆನ್ನಾಗಿ ಫೈಟ್ ಮಾಡ್ದ ಬಟ್ ಹಿಂಗಾಗಿತ್ತು ಅಂತ ಯಾರಿಗೆ ಬೇಕಾದ್ರೂ ಅನ್ಸ್ಬೋದು. ಬಟ್ ನೆಕ್ಸ್ಟ್ ಟೈಮ್ ಮೀ ಟು ಅಂತ ಬರೋರ್ಗೆ ಇಟ್ಸ್ ಆಕ್ಚುಲಿ ಗಿವಿಂಗ್ ಎ ರಾಂಗ್, ಇದು ಹಿಂಗಾಗ್ಬಿಟ್ರೆ ಈ ತರ ಸಸ್ಪೆಕ್ಟ್, ಅಥವಾ ಬಂದವ್ರನ್ನ ಈ ತರ ಸಸ್ಪೆಕ್ಟ್ ಮಾಡ್ಬೋದು, ಇಲ್ಲದೆ ಇರ್ಬೋದು, ಹಿಂಗಿರ್ಬೋದು ಆ ಪಿಕ್ಚರ್ ಇಂದ ಇನ್ಫ್ಲೂಯೆನ್ಸ್ ಆಗಿರ್ಬೋದು ಫ್ಯೂಚರ್ ಜನರೇಷನ್. ಸೊ ಇಟ್ಸ್ ಆಕ್ಚುಲಿ ಇಟ್ಸ್ ನಾಟ್ ಡೂಯಿಂಗ್ ಎನಿ ಗುಡ್. ವೆನ್ ದೇ ಡಿಡ್ ಎ ಮೂವಿ ಆನ್ ದಟ್, ದೇ ಶುಡ್ ಲೀವ್ ಇಟ್ ಅಟ್ ಎ ಪಾಯಿಂಟ್ ವೇರ್ ಇಟ್ ಆಕ್ಚುಲಿ ಮೇಕ್ಸ್ ಸೆನ್ಸ್. ಸೆಕ್ಷನ್ 375 ಇಸ್ ಅಬೌಟ್ ಮೀ ಟು ಮೂವ್ಮೆಂಟ್. ಎಲ್ಲ ತುಂಬಾ ಚೆನ್ನಾಗಿದೆ ಟಿಲ್ ದ ವೆರಿ ಎಂಡ್, ಎವ್ರಿಥಿಂಗ್ ಇಸ್ ರೈಟ್. ಮೀ ಟು ಒಬ್ಳು ಕಂಪ್ಲೇಂಟ್ ಮಾಡಿರ್ತಾಳೆ ಹೀರೋಯಿನ್. ಜನ ಓದ್ತಾರೆ, ತಿಳ್ಕೋತಾರೆ, ರಿಸರ್ಚ್ ಮಾಡ್ತಾರೆ, ಅದೆಲ್ಲ ಮುಗ್ದೋಗಿದೆ. ಈಗಿನ ಎರ ಹೇಗಿದೆ ಅಂತಂದ್ರೆ, ವಾಟ್ ಎವರ್ ವಿ ಕ್ಯಾನ್ ಸಿ ಆನ್ ದ ಸ್ಕ್ರೀನ್ ಅದ್ ಸತ್ಯ ಅಂತ. ಅದು ಎಷ್ಟು ನಿಜ ಆಗಿರುತ್ತೆ ಅಥವಾ ಅದು ಎಷ್ಟು ಜನಕ್ಕೆ ಅದು ಇಂಪ್ಯಾಕ್ಟ್ ಆಗುತ್ತೆ ವಾಟ್ ಎವರ್ ಅದನ್ನ ನೋಡಿದಾಗ ಅಂತಂದ್ರೆ, ಓ ನಾನು ಅದರಲ್ಲಿ ನೋಡಿದೀನಿ ಅದ್ ಸತ್ಯ ಅಂತ. ಅದನ್ನ ಈ ಬುಕ್ ಅಲ್ಲಿ ಕೂಡ ಚೆನ್ನಾಗಿ ಬರುತ್ತೆ. ಒಂದ್ ಕಡೆ ಅವಳು ಹೇಳ್ತಾಳೆ, ನನ್ಗೆ ಎಕ್ಸಾಕ್ಟ್ಲಿ ಗೊತ್ತು ಈಗ ಅವ್ನು ಏನ್ ತರ ಮಾಡ್ತಾನೆ ಅಂತ. ನೌ ದಟ್ ಐ ವಿಲ್ ಹಿ ಇಸ್ ಗೋಯಿಂಗ್ ಟು ಗೋ ಟು ದಟ್ ಪರ್ಸನ್ ಅಂಡ್ ಐ ಎಕ್ಸಾಕ್ಟ್ಲಿ ನೋ ಹೌ ಹಿ ವಿಲ್ ಡೂ ಇಟ್ ಎಲ್ಲ, ಅಂಡ್ ಇಟ್ಸ್ ಆಲ್ ಫಾಲ್ಸ್. ಅದೇ ಆಚೆ ಹೋಗುತ್ತೆ ಅಂಡ್ ಥೌಸಂಡ್ಸ್ ಅಂಡ್ ಮೇಬಿ ಹಂಡ್ರೆಡ್ಸ್ ಅಂಡ್ ಥೌಸಂಡ್ಸ್ ಆಫ್ ಪೀಪಲ್ ವಿಲ್ ವಾಚ್ ಇಟ್. ಅಂಡ್ ಇದು ಹೆಂಗೆ ರಾಂಗ್ ಇನ್ಫಾರ್ಮೇಶನ್ ಪರ್ಪೆಚುಯೇಟ್ ಆಗುತ್ತೆ ಅನ್ನೋದನ್ನ ಶಿ ಥಿಂಕ್ಸ್. I exactly know what he is going to do. I exactly know the trail of thoughts that will follow this anta, which is very true. ಕೋನು ಯಾವ್ಯಾವದ್ರಿಂದ ನಾನು ರೆಫರ್ ಮಾಡಿದ್ದೀನಿ, ರಿಸರ್ಚ್ ಮಾಡಿದ್ದೀನಿ ಅಂತ ಕೊಟ್ಟಿದ್ದೀನಿ, ಅದನ್ನ ಯಾರೂ ಓದಲ್ಲ. ಮೇನ್ ಅವ್ರಿಗೆ ಏನ್ ಬೇಕೋ ಅದು ತಗೋತಾರೆ. ಎಲ್ಲ ಪ್ರತಿಯೊಂದು ಅವ್ರು ಹೋಗಿ ನೋಡಿದ್ರೆ ಸತ್ಯ ಗೊತ್ತಾಗುತ್ತೆ, ಬಟ್ ಯಾರು ಅದನ್ನು ಮಾಡಲ್ಲ. ಹಳೆದೆಲ್ಲ ನಮ್ಗೆ ಗೊತ್ತೇ ಇರಲ್ಲ ಅಂತ ನನ್ಗೊಂದ್ ಎರಡು ಮೂರು ವಿಷಯಗಳಿಗೆ ಆವರಣ ತುಂಬಾ ಇಷ್ಟ ಆಗಿತ್ತು. ಒಂದು, ಸತ್ಯವನ್ನ ಹೇಳೋದಕ್ಕೆ ಆ ಭೈರಪ್ಪ ಅವರು ಉಪಯೋಗಿಸ್ಕೊಂಡಿರೋ ರಿಸೋರ್ಸ್ ಅನ್ನು ಇಟ್ಟುಬಿಟ್ಟು ಹಿ ಸೇಸ್ ವಾಟ್ ಇಟ್ ಇಸ್ ಅಂತ, ಅಂಡ್ ದೆನ್ ಅದನ್ನ ಪ್ರೂವ್ ಕೂಡ ಮಾಡ್ತಾರೆ ಪುಸ್ತಕ. ಅಂದ್ರೆ ಅವ್ರು ಕಥೆನ ಯೂಸ್ ಮಾಡ್ಕೊಂಡಿದ್ದಾರೆ ಸತ್ಯವನ್ನ ಹೇಳೋದಕ್ಕೆ. ಅಂಡ್ ಯು ನೋ ಲೈಕ್ ಅದ್ರಲ್ಲಿ ಹಿಂಜರಿಕೆ ಇಲ್ಲ, ಇನ್ನೇನು ನನ್ಗೇನು ವಾಟ್ ಎವರ್ ಹ್ಯಾಪನ್ಸ್ ಹ್ಯಾಪನ್ಸ್ ಅಂತ. ಅದೇ ನಾನು ಒಂದು ಇದ್ರ ಮೇಲೆ ಒಂದ್ ವಿಡಿಯೋ ನೋಡ್ತಾ ಇದ್ದೆ, ಅದ್ರಲ್ಲಿ ಅವ್ರು ಹೇಳ್ತಾರೆ ಮೂರ್ ಜನ ಕರ್ನಾಟಕದ ಫೇಮಸ್ ಲಾಯರ್ಸ್ ಕಳಿಸ್ತಾರಂತೆ ಈ ಪುಸ್ತಕನ ಬರ್ದಾದ ತಕ್ಷಣ, ಕರಡು ಪ್ರತಿನ ಬೇಸಿಕಲಿ. ಒಬ್ರು ರಾಮಾ ಜೋಯಿಸು, ಇನ್ನೊಬ್ರು ಐ ಮೀನ್ ಎಲ್ಲರೂ ಲೈಕ್ ತುಂಬಾ ಕ್ರಿಮಿನಲ್ ಲಾಯರ್ಸ್, ಫೇಮಸ್ ಲಾಯರ್ಸ್. ಅವ್ರು ಇದನ್ನ ಓದಾದ ತಕ್ಷಣ ಅವ್ರು ಹೇಳೋದವ್ರಿಗೆ ಏನ್ ಬೇಕಾದ್ರೂ ಆಗ್ಲಿ ಗೌರ್ಮೆಂಟ್ ಇದನ್ನ ಬ್ಯಾನ್ ಮಾಡುತ್ತೋ ಏನ್ ಮಾಡುತ್ತೋ ಅದು ಗೊತ್ತಿಲ್ಲ, ವಿ ವಿಲ್ ಸಪೋರ್ಟ್ ಯು, ಇದನ್ನ ಪ್ರಿಂಟ್ ಮಾಡಿಸು ಅಂತ. ಅದ್ರಲ್ಲಿ ಅವ್ರು ಅದನ್ನು ಹೇಳ್ತಾರೆ, ಏನು ನಾನು ನನ್ ಇದನ್ ಪಬ್ಲಿಷರ್ ಇದನ್ ಪ್ರಿಂಟ್ ಮಾಡಾದ್ಮೇಲೆ ಅವ್ರಿಗೇನಾಗುತ್ತೆ ಅನ್ನೋದನ್ನ ನಾನು ಯೋಚನೆ ಮಾಡ್ಬೇಕು, ಅದಕ್ಕೋಸ್ಕರ ನಾನು ಇದನ್ ಮಾಡಿದೆ. ಬಟ್ ಇದನ್ನ ಪ್ರಿಂಟ್ ಮಾಡುವಾಗ ಐ ಟುಕ್ ಸೋ ಮೆನಿ ಪ್ರಿಕಾಷನ್ಸ್ ಅಂತ. ಐ ಮೀನ್ ಒಬ್ಬ ವ್ಯಕ್ತಿ ಸತ್ಯವನ್ನ ಹೇಳ್ಬೇಕು ಅಂತ ಹೊರಟಾಗ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ, ಅದ್ರ ಜೊತೆಗೆ ನಿಂತ್ಕೊಂಡಿದ್ದಾರೆ ಸತ್ಯದ ಜೊತೆಗೆ. ಸೊ ದಟ್ ಇಸ್ ಒನ್ ಪಾರ್ಟ್ ನಂಗೆ ಇಷ್ಟ ಆಗೋದು. ಸೊ ಐ ಮೀನ್ ಇಲ್ಲಿ ಅವಳು ಎಷ್ಟು ಖುಷಿ ಆಗತ್ತೆ, ಅಟ್ ಲೀಸ್ಟ್ ಅವಳು ಸತ್ಯವನ್ನ ಹುಡ್ಕೊಂಡು ಹೋದ್ಲು, ಆಮೇಲೆ ಅವಳು ಶಿ ಫಾಟ್ ಫಾರ್ ಇಟ್ ಅಂತ ಹೊರಗೆ ಬಂದ್ಲು. ತುಂಬಾ ಆದ್ರೆ ಐ ಕ್ಯಾನ್ ರಿಲೇಟ್ ಇಟ್ ವೆರಿ ವೆಲ್ ಪುಸ್ತಕನ. ಇವತ್ತಿಗೂ ಅಂದ್ರೆ ಓದಿದ್ದು ಪುಸ್ತಕ ಒಂದೊಂದ್ ಎರಡ್ ತಿಂಗಳದ ಒಳಗಡೆ ಓದಿರೋದು, ಇವತ್ತಿಗೂ ನನ್ಗೆ ಈ ಪಾರ್ಟ್ಗಳೆಲ್ಲ ಒಂಥರ ಇದಾಗ್ತಾ ಇರತ್ತೆ. ಇನ್ನೊಂದು ಅವ್ರು ಹೇಳ್ದಂಗೆ ರಜಪೂತ್ ರಾಜ್ಕುಮಾರರನ್ನ ಅವ್ರು ಹೆಂಗೆ ಟಾರ್ಚರ್ ಮಾಡಿದ್ರು, ಅವ್ರನ್ನ ಹೆಂಗೆ ಅವ್ರ ಏನೋ ಲಿಂಗಗಳನ್ನ ಬದಲಿಸ್ಕೊಳ್ಳೋ ತರ ಅಷ್ಟು ಇದು ಮಾಡಿದ್ರು, ಅವೆಲ್ಲ ಇನ್ನೂ ಒಂಥರ ಮನಸ್ಸಲ್ಲಿ ಏನೋ ಲೈಕ್ ಇದು ಅಂದ್ರೆ ರೊಚ್ಚು ಬರುತ್ತೆ ಓದ್ದಾಗ. ಜೊತೆಗೆ ಲೈಕ್ ಲೇಖಕನ ಏನೋ ಲೈಕ್ ಇದು ಸತ್ಯವನ್ನ ಹೇಳೋ ಇದಕ್ಕೆ ಗಂಟನಮೊಬ್ಬೆ ಪ್ರಿಸನ್ ಅಲ್ಲಿ ಇದೆಲ್ಲ ಕಥೆಗಳು ಅವಾಗೆಲ್ಲ ಓದ್ತಾ ಇದ್ವಲ್ಲ 2000s 2005 2006 ಆ ಟೈಮಲ್ಲಿ. ಇಲ್ಲಿ ಇನ್ನೇನು, ಇಲ್ಲಿ ಇನ್ನೂ ವರ್ಸ್, ಇನ್ನೂ ವರ್ಸ್,
ಅಲ್ಲೂ ಹಂಗೆ ಹೇಳ್ತಾ ಇದ್ರು ಓಕೆ ಏನೇನೋ ಮಾಡಿಸ್ತಾರೆ ಅಗೇನ್ಸ್ಟ್ ಆಗಿದ್ದು ಅದೆಲ್ಲ ಎಷ್ಟು ನಾವೇ ನೋಡಿದೀವಿ ಅಂಡ್ ಎಷ್ಟೊಂದು ಮೀಡಿಯಾ ಕವರೇಜ್ ಎಲ್ಲ ಇತ್ತು ಅದಕ್ಕೆ ಈ ಟೈಮ್ ಏನ್ ಇದ್ದಿರುತ್ತೆ. ಸೊ ಇಟ್ಸ್ ಸೋ ಸ್ಕೇರಿ ನಿಜವಾಗ್ಲು ಟು ಜಸ್ಟ್ ಇವನ್ ರೀಡ್ ಇಟ್ ಆ ಕಾಲದಲ್ಲಿ ಹೆಂಗೆ ಇದ್ದಿರ್ಬೋದು ಅನ್ನೋದು ಸೋ ಸ್ಕೇರಿ. ಏನಂದ್ರೆ ಅವತ್ತಿನ ಹಿಂದೆಯಿಂದ ಬದಲಾಯಿಸಕ್ ಸಾಧ್ಯ ಇಲ್ಲ, ಆದ್ರೆ ಅದನ್ನ ಆಗ್ಲೇ ಇಲ್ಲ ಅಂತ ಮುಚ್ಚಾಕೋದು ಮಾತ್ರ ಮುಚ್ಚುತ್ತಾನೆ. And talking about these war prisoners, Johar was under, I think other movies are noted there and there, but this was like crazy. Nangadra bage ashkutulila to like women illa ottige maatadkonu women and kids hogi benkig biladu like athara mass suicide maadkolakke ashu andre suicide maadkolakke hogta idara andre what was the other alternative? Exactly. That is what ಬಂದು ಯಾವ ತರ ಅವ್ರ ಪೂರ್ತಿ ಹೆಂಗಸನ್ನ ಯಾವ ತರವಾಗಿ ಅವರು ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ನೋಡಿರ್ತಾರೆ. ನನಗೆ ಅದನ್ನ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ ಇದ್ರಲ್ಲೇ ಬರುತ್ತಲ್ಲ. ಈಗ ಖ್ವಾಜಾ ಜಹಾನ್ ಹೆಂಡತಿ ಎಸ್ಕೇಪ್ಸ್, ಬಟ್ ವಾಟ್ ಹ್ಯಾಪನ್ಸ್ ಟು ಹರ್? ಎರಡು ಬೇರೆ ಬೇರೆ ರಾಜರ ಹತ್ರ ಶಿ ಬಿಕಮ್ಸ್ ಎ ಸ್ಲೇವ್ ಅಂಡ್ ಎರಡು ಮಕ್ಳು ಇರುತ್ತೆ ಅವಳಿಗೆ ಬಿಸೈಡ್ಸ್ ಒನ್ ಚೈಲ್ಡ್ ಫ್ರಮ್ ಖ್ವಾಜಾ ಜಹಾನ್. ಬೇರೆ ಮತಗಳ ಪುಸ್ತಕದಲ್ಲಿ ಈಗ ಯಾವಾಗ್ಲೂ ಒಂದೂವರೆ ಸಾವಿರ ವರ್ಷಕ್ಕಿಂತ ಬರ್ತಿರೋದು ಈಗ ನಮ್ಮ ದೇವರೇ ಸತ್ಯ ಬೇರೆ ದೇವರಲ್ಲ ಅದ್ರದೆಲ್ಲ ಒಡಿಬೇಕು ಅಂತಿರೋದು ನಮ್ಮ ದೇವರ ಸತ್ಯ ಅದೇ ಎಲ್ಲದಕ್ಕಿಂತ ಬೆಸ್ಟ್ ಅನ್ನೋ ತನಕ ಎವ್ರಿಥಿಂಗ್ ಇಸ್ ಓಕೆ. ಸೊ ಅಮೇಝಿಂಗ್ ಅವ್ರು ಕೊಟ್ಟಿರೋ ರೆಫರೆನ್ಸಸ್ ಹೇಳ್ತೀನಿ. ಭೈರಪ್ಪನವ್ರದ್ದು ರಿಸರ್ಚ್ ಹೇಗಿರುತ್ತೆ ಅಂದ್ರೆ ಅವರು ವಂಶವೃಕ್ಷ ಬರಿಬೇಕಾದ್ರೆ ಅದರಲ್ಲಿ ವಂಶವೃಕ್ಷ ನೀವೊಬ್ರು ಓದಿಲ್ಲ ದತ್ತು ಪುತ್ರನ ಒಂದು ಪ್ರಸಂಗ ಬರುತ್ತೆ. ಅದೇ ಅದಕ್ಕೇನೋ ಒಂದು ಪ್ರಶ್ನೆ ಕೇಳಿದ್ರಂತ ಅವ್ರು ಹೋಗಿ ಯಾರಿಗೋ ಅವರು ಇಲ್ಲ ಇದನ್ನ ಹೀಗೆಲ್ಲ ಹೇಳಕ್ಕಾಗಲ್ಲ ನೀವು ಇನ್ಯಾರನೋ ಒಬ್ರನ್ನ ಹೋಗಿ ಕೇಳಿ ನಮ್ಗೆ ಅಷ್ಟು ಸರಿ ಗೊತ್ತಿಲ್ಲ ಅಂತ. ಅವ್ರೊಂದು ಇಬ್ರು ಕೇಳಿದ್ರೆ ಒಬ್ರು ಸುರೇಂದ್ರನಾಥ್ ದಾಸ್ಗುಪ್ತ ಅಂತ ಇನ್ಯಾರನೋ ಹುಡ್ಕೊಂಡೆಲ್ಲ ಹೋಗಿ ಕೇಳಿದಾಗ ಇದಕ್ಕೆ ಹೀಗೆಲ್ಲ ಸುಮ್ಮನೆ ಉತ್ತರ ಕೊಡೋಕ್ಕಾಗಲ್ಲ, ನೀವು ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಅಂತ ಇದೆ ಪಿ ವಿ ಕಾಣೆ ಇದೆ 8 ವಾಲ್ಯೂಮ್ ಇದೆ ನೀವು ಅದನ್ನ ಓದಿ ಅಂದ್ರಂತೆ. ಇವ್ರು ಅದಕ್ಕೆ 7,000 ಪೇಜ್ ಓದಿದ್ದಾರೆ ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಅದನ್ನ ಬರೆಯೋಕ್ ಮುಂಚೆ ಅದನ್ನ ಹೇಳ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ ಅದನ್ನ ಓದಿದ್ರಿಂದ ಅವ್ರಿಗೆ ಬೇರೆ ಕಡೆ ಎಲ್ಲ ಎಷ್ಟು ಸಹಾಯ ಆಯ್ತು, ಹೇಗೆ ನಮ್ಮ ಧರ್ಮದಲ್ಲಿ ಕೆಲವೆಲ್ಲ ಹೇಗೆ ಬರುತ್ತೆ ಅಂತ. ಬಟ್ ದಟ್ ಈಸ್ ಇಸ್ ಇಂಟೆನ್ಸಿಟಿ ಆಫ್ ರಿಸರ್ಚ್. ಅವ್ರು ಪುಸ್ತಕ ಬರೀಬೇಕಾದ್ರೆ ಪ್ರತಿ ಪುಸ್ತಕದಲ್ಲೂ ಬರೆಯಕ್ಕೆ ಶುರು ಮಾಡಿದ ದಿನ ಮುಗಿಸಿದ ದಿನ ಅಂತೆಲ್ಲ ಬರ್ತಿರ್ತಾರೆ. 30-40 days, 50 days, 60 days ಅಷ್ಟೇ ಬರೆಯಕ್ಕೆ. ಬಟ್ ಅದ್ರ ಹಿಂದೆ ಎಷ್ಟೋ ವರ್ಷ ಪರಿಶ್ರಮ ಇರುತ್ತೆ. ಇಟ್ ಜಸ್ಟ್ ಕಮ್ಸ್ ಔಟ್ ಇನ್ 30 days ಅಷ್ಟೇ. ಹಿ ರೈಟ್ಸ್ ಎ ಬುಕ್ ಇನ್ 30 days. ಈವನ್ ಅಟ್ರಾಸಿಟೀಸ್ ಅವ್ರು ಏನು ಬರೆದಿದ್ದಾರ ಅದೆಲ್ಲ ಬಾದ್ ಬಾಬರ್ ನಾಮ ಜಹಾಂಗೀರ್ ನಾಮ ಅಲ್ಲಿರುವಂತ ವಿಷಯಗಳೇನೆ ಅದೇ ನೀವು ಇನ್ವೆಂಟ್ ಮಾಡ್ಕೊಂಡು ಬರ್ರಿ. ಏನು ಇನ್ವೆಂಟ್ ಮಾಡಿರೋದಲ್ಲ. ಐ ಮೇ ಬಿ ಲಿಬರಲ್, ಐ ಮೇ ಬಿ ವಾಟ್ ನಾಟ್. ಬೇರೆಯವ್ರು ಮಾಡೋದು ನಾನು ಒಪ್ಕೋತೀನಿ, ಕ್ರಿಶ್ಚಿಯನ್ಸ್ ನಮಸ್ಕಾರ ಮಾಡಲ್ಲ ಬಟ್ ನಾ ಇನ್ನೇನೋ ಮಾಡ್ತೀನಿ, ದಟ್ಸ್ ಪರ್ಫೆಕ್ಟ್ಲಿ ಫೈನ್. ನನಗೆ ಹೆಂಗೆ ಹೇಳ್ಕೊಟ್ಟಿರೋದು ಬೆಳಗ್ಗೆ ಎದ್ದು ಶುಕ್ಲಾಂಬರ ಅದರ ಮೇಳು ಒಂದು ದೀಪ ಹಚ್ಚು ಒಂದು ಉದ್ಗಟ್ಟಿ, ಐ ವಾಂಟ್ ಟು ಡೂ ದಟ್ ರಿಗಾರ್ಡ್ಲೆಸ್ ಹೌಎವರ್ ಲಿಬರಲ್ ಐ ಆಮ್. ಸೊ ಇದ್ರಲ್ಲಿ ಏನ್ ಬರುತ್ತೆ, ಲಿಬರಲ್ ಆದ ಮಾತ್ರಕ್ಕೆ ಹೋಗಿ ಬೀಫ್ ತಿನ್ಬೇಕೋ ಅಥವಾ ಇನ್ನೇನೋ ಮಾಡ್ಬೇಕೋ, ಯು ಹ್ಯಾವ್ ಟು ಪ್ರೂವ್ ಯು ಆರ್ ಎ ಲಿಬರಲ್ ಬೈ ಡೂಯಿಂಗ್ ದಟ್ ಅನ್ನೋದು ಇಸ್ ಸೋ ರಾಂಗ್. ಇದ್ರಲ್ಲಿ ಏನಾಗುತ್ತೆ, ಫಾರ್ ಸೋ ಮೆನಿ ಇನ್ಸ್ಟೆನ್ಸಸ್ ಹಿ ಶೋಸ್. ಮೊದಲನೇದಾಗಿ ನರಸಿಂಹೇಗೌಡ ಅನ್ನೋರು ಇಸ್ ಎ ಸ್ಟಾಂಚ್ ಗಾಂಧಿಯನ್, ವೆರಿ ಲಿಬರಲ್ ಪರ್ಸನ್, ಬಟ್ ಹಿ ವಾಂಟ್ ಅಪ್ರೂವ್ ಆಫ್ ಹಿಸ್ ಡಾಟರ್ ಮ್ಯಾರಿಯಿಂಗ್ ಎ ಮುಸ್ಲಿಂ. ಲಕ್ಷ್ಮಿ ಅಂಡ್ ಅಮೀರ್ ಅವರಿಬ್ರು ತುಂಬಾ ಲಿಬರಲ್ಸ್ ಅಂತ ಹೇಳಿ ನಂದನ್ ನಾನು ಇಟ್ಕೋತೀನಿ ನಿಂದ ನೀನ್ ಇಟ್ಕೋ ಅಂತ ಎಲ್ಲ ಹೇಳಿ ಮಾತಾಡ್ಕೊಂಡು ಮಾಡ್ಕೋತಾರೆ. ಬಟ್ ಮದುವೆ ಅಂತ ಬಂದಾಗ ಅಮೀರ್ ಸೇಸ್ ಯು ಹ್ಯಾವ್ ಟು ಬಿಕಮ್ ಎ ಮುಸ್ಲಿಂ, ಯುವರ್ ನೇಮ್ ವಿಲ್ ಬಿ ರಜಿಯಾ. ಅಂಡ್ 30 years ಡೌನ್ ದ ಲೈನ್ ಹಿ ಸನ್ ಇಮಿಡಿಯೇಟ್ಲಿ ಹಿ ರೀನೇಮ್ಸ್ ದಟ್ ಗರ್ಲ್ ಸಲ್ಮಾ. ಆ ಹುಡುಗಿನ ಅರುಣಾ ಅನ್ನೋ ಹುಡುಗಿನ ಇಮಿಡಿಯೇಟ್ಲಿ ಒಂದು ಇನ್ನು ನೋಡ್ತಾ ಇದ್ದಂಗೆ ನೀನ್ ಸಲ್ಮಾ ಆಗ್ಬೇಕು, ನೀನ್ ಮುಸ್ಲಿಂ ಆಗಿ ಕನ್ವರ್ಟ್ ಆಗ್ಬೇಕು ಅಂತ ಹೇಳ್ತಾನೆ. ಆದ್ರೆ ಆ ಹುಡುಗನಾರು ಹೋಗ್ಲಿ, ಅವನು ಲಿಬರಲ್ ಆಗಿ ಬೆಳೆದಿರಲ್ಲ, ಬಟ್ ಅಮೀರ್ ಸಪೋಸ್ಲಿ ವೆರಿ ಲಿಬರಲ್. ಅಮೀರ್ ಅಂಡ್ ರಜಿಯಾ, ಐ ಮೀನ್ ಲಕ್ಷ್ಮಿ, ಅವರು ದೇ ಕಮ್ ಟುಗೆದರ್ ಬಿಕಾಸ್ ಅವ್ರದ್ದು ಮೆಂಟಾಲಿಟಿ ಅವ್ರ ಇದು ಎಲ್ಲ ಆ ತರನೇ ಇರುತ್ತೆ. ಐ ಡೋಂಟ್ ಥಿಂಕ್ ಅಮೀರ್ ವಾಸ್ ಎವರ್ ಅ ಲಿಬರಲ್ ಇನ್ ಹಿಸ್ ಥಿಂಕಿಂಗ್, ಹಿ ವಾಸ್ ಆಲ್ವೇಸ್ ಅ ಹಿಪೋಕ್ರೇಟ್ ಅನ್ಸರ್. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹಿ ವಾಸ್ ಅ ಹಿಪೋಕ್ರೇಟ್, ದಟ್ ಇಸ್ ಮೈ ಪಾಯಿಂಟ್. ಹಿ ವಾಸ್ ಅ ಹಿಪೋಕ್ರೇಟ್ ಇನ್ ದ ಗಾರ್ಬ್ ಆಫ್ ಎ ಲಿಬರಲ್. ಯಾ, ಹಿ ವಾಸ್ ಜಸ್ಟ್ ಪುಟಿಂಗ್ ಅಪ್ ದಟ್ ಫೇಸ್ ಫಾರ್ ಹಿಸ್ ಕರಿಯರ್, ಒನ್ ಥಿಂಗ್. ಎಕ್ಸಾಕ್ಟ್ಲಿ ಹಿ ವಾಸ್ ಹಿ ಹ್ಯಾಡ್ ಎ ಗುಡ್ ಪೊಸಿಷನಿಂಗ್ ಅಂಡ್ ದೆನ್ ದಟ್ ವಾಸ್ ದ ಓನ್ಲಿ ವೇ ಹಿ ಕುಡ್ ಮ್ಯಾರಿ ಹರ್. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ದಟ್ಸ್ ಮೈ ಪಾಯಿಂಟ್. ಕೆಲವು ಇವರು ಪೂರ್ಣಿಮಾ ಅವರು ಹೇಳಿರೋ ಪ್ರಶ್ನೆಗಳಲ್ಲಿ
ಅವನು ಲಿಬರಲ್ ಅಲ್ವಾ ಅನ್ನೋ ಪ್ರಶ್ನೆ ಬರೋದಿಲ್ಲ. ಯಾಕೆಂದ್ರೆ ಸಿ ದ ಕ್ವಶನ್ ಆಫ್ ವಾಟ್ ಈಸ್ ಲಿಬರಲ್ ಈಸ್ ಸಿ ಆಲ್ ದ ಥಿಂಗ್ಸ್ ವಾಟ್ ಎವರ್ ಟ್ರೈಂಗ್ ಟು ಡೂ ವೆನ್ ದೇ ಆರ್ ಟ್ರೈಂಗ್ ಟು ಮೇಕ್ ದ ಮೂವೀಸ್ ಈಸ್ ಕ್ವಶನಿಂಗ್ ದಿ ಎಕ್ಸಿಸ್ಟಿಂಗ್ ಸ್ಟೇಟಸ್ ಕೋ. ಈಗ ಕ್ವಶನಿಂಗ್ ಎಕ್ಸಿಸ್ಟಿಂಗ್ ಸ್ಟೇಟಸ್ ಕೋ ಅಂದ್ರೆ ಅದನ್ನ ಬೈ ಡಿಫಾಲ್ಟ್ ಇಟ್ ಈಸ್ ಅಸ್ಯೂಮ್ ಇನ್ ಹಿಂದೂ ಸೊಸೈಟಿ ಆರ್ ಇಂಡಿಯನ್ ಸೊಸೈಟಿ ದ ಪ್ರಾಕ್ಟೀಸಸ್ ಆಫ್ ದಟ್. ಅದನ್ನ ಪ್ರಶ್ನೆ ಮಾಡೋದು ಇದು ತಪ್ಪು ಅದು ತಪ್ಪು ಇವರಲ್ಲಿ ಜಾತಿ ಇದೆ ಅದಿದೆ ಅದೇನೇನೋ ಮಾಡಿದ್ರು ಅದನ್ನೆಲ್ಲ ನಾವು ಎತ್ತಿ ತೋರಿಸ್ಬೇಕು. ಸೊ ಇಫ್ ವೆನ್ ದಟ್ ಈಸ್ ದ ಟಾಪಿಕ್ ಆಫ್ ಕಾನ್ವರ್ಸೇಷನ್ ಅಂಡ್ ಡಿಸ್ಕಷನ್ಸ್ ಸೊ ವಾಟ್ ಈಸ್ ಈಸ್ ಟ್ರೂ ಥಿಂಕಿಂಗ್ ಆರ್ ವಾಟ್ ವಾಸ್ ಈ ಥಿಂಕಿಂಗ್ ದಟ್ ಹೋಲ್ ಕಾನ್ಸೆಪ್ಟ್ ಡಸಂಟ್ ಈವನ್ ಕಮ್ ಅಪ್. ಅಂಡ್ ವೆನ್ ಹೀಸ್ ದೇರ್ ಅಂಡ್ ಹೀ ಸಾ ಎ ಗರ್ಲ್ ಅಂಡ್ ಶೀ ಫೆಲ್ ಇನ್ ಲವ್ ವಿತ್ ಹಿಮ್ ಅಂಡ್ ದೇ ಲೈಕ್ and they married and there is all these people who are in the society like that Narayan Shastri and others who are encouraging inter, you know, like interreligious interfaith marriages and they do that one and they push them to say okay you guys get married, you are in the same profession, you do that and all. So when it comes to the question of when she says let's make our own, you know, let's go get a flat or let's try to kind of rent a apartment, and then he resists that basically for many reasons because he says ಅಪ್ಪನ ಮನೆಯಲ್ಲಿ ಎಲ್ಲ ಕಂಫರ್ಟಬಲ್ ಆಗಿದೆ, ಇಲ್ಲೆಲ್ಲ ಫೆಸಿಲಿಟೀಸ್ ಇದೆ, ಇಲ್ಲೆಲ್ಲ ನಮಗೆ ಎಲ್ಲ ಫ್ರೀಯಾಗಿ ಸಿಗುತ್ತೆ, ಆ ಥರ ಪಾಯಿಂಟ್ಸ್ಗಳು ಹೇಳ್ತಾನೆ ಹೊರತು ಅವ್ನು ಹಿ ಡಸಂಟ್ ಸೇ ಓಕೆ ಐ ಹ್ಯಾವ್ ಟು ಅಗ್ರಿ ವಿತ್ ಯು ಆರ್ ಮೈ ವೈಫ್, ಐ ಹ್ಯಾವ್ ಟು ಸೀ ವಾಟ್ ಈಸ್ ಗುಡ್ ಫಾರ್ ಯು ಆರ್ ಯು ಆರ್ ನಾಟ್ ಕಂಫರ್ಟಬಲ್ ಇನ್ ದಿಸ್ ಎನ್ವಿರಾನ್ಮೆಂಟ್. ಆ ಪ್ರಶ್ನೆನೆ ಅಪ್ ಟು ದಟ್ ಪಾಯಿಂಟ್ ದೇ ವುಡ್ ನಾಟ್ ಡಿಸ್ಕಸ್. ಅಂಡ್ ವೆನ್ ಶಿ ಪುಷಸ್ ಫಾರ್ ದಟ್ ದ ವೆರಿ ಫಸ್ಟ್ ಥಿಂಗ್ ಇನ್ ದ ಸ್ಟೋರಿ ವಾಟ್ ಹಿ ಇನ್ ದ ಆರ್ಗ್ಯುಮೆಂಟ್ ಅಟ್ ದ ಫೈಟ್ ಹಿ ವಾಸ್ ದ ತಲಾಕ್. So it's supposed to be said 3 times, it was really happened, just to threaten her, he says the first talaq, not the, you know, they have to tell that in sequence, he just utters once. So that means, if you continue your behavior and not modify or govern yourself, then I'm going to kind of, you know, come up with the next 2 sequences. Okay, Ishtun Sala, now we grow liberals too. Now, why do we have to believe in all these, like, I mean, customs, why don't you let go of your customs? Your customs. Exactly. He brings up the, he's the liberal ano tara. So, again, reinforcing that he's a hypocrite. Yes, yeah. But I don't understand how Razia bought into it. But of course, that is a plot line. Yeah. So. Yeah. Exactly. ನರಸಿಂಹಗೌಡ ಹೇಳ್ತಾನೆ ನೀನು ನಮ್ಮ ಕಸ್ಟಮ್ ಇಂದ ಮದ್ವೆ ಆಗು ನಾನು ಒಪ್ಕೋತೀನಿ ಅಂತ. ಯಾಕೆ ಹೇಳ್ತಾನೆ ಪ್ರಾಬಬ್ಲಿ ಅಂತ ಹೇಳಿದ್ರೆ ಈಗ ಇರೋ ಪರ್ಸನಲ್ ಲಾ ಪ್ರಕಾರ ಹಿಂದೂ ಲಾನಲ್ಲಿ ಮದುವೆ ಆದ್ರೆ ಒಂದ್ ಬೇರೆ ತರ, ಮುಸ್ಲಿಂ ಲಾನಲ್ಲಿ ಮಾಡಿದ್ರೆ ಈ ತಲಾಖ್ ಅನ್ನೋ ಪ್ರಶ್ನೆ ಬರಬಹುದು ಅನ್ನೋ ಒಂದು ಕಾರಣಕ್ಕೆ ಹಿಸೆ ಅವನು ನಮ್ಗೆ ನಮ್ ಕಸ್ಟಮ್ ಅಲ್ಲಿ ಮದ್ವೆ ಆಗ್ಬಿಡ್ಲಿ ಅವಾಗ ಏನು ತೊಂದ್ರೆ ಇಲ್ಲ ನಾನ್ ಮಾಡ್ಕೊಡ್ತೀನಿ. ಶೇಷಶಾಸ್ತ್ರಿ ಶೇಷಶಾಸ್ತ್ರಿ because his daughter a Christian, a girl brought up as a Christian by her English mother, she is like ಒಂಥರ ಅವಳು she's not, she's like confused or full Christianity follow ಮಾಡ್ತಿರ್ತಾಳೆ, very religious person. ಅವಳು ಈ ಮುಸ್ಲಿಮ್ ಮದ್ವೆ ಆಗುವಾಗ ಅವನು ಹೇಳ್ತಾನೆ ನಾರಾಯಣ್ ಶಾಸ್ತ್ರಿ ಸೋ ಕಾಲ್ಡ್ ಲಿಬರಲ್, ನೀನು ಅವರು ಇದ್ರಲ್ಲಿ ಕಸ್ಟಮರ್ ಮಾಡ್ಕೋಬೇಡ, ನಿಮ್ಗೆ ಸಿವಿಲ್ ಮದ್ವೆ ಮಾಡೋಣ ಅಂತ. And that will be the thing, after upon his death, after the 15th day, Lakshmi goes to the house, opens up all of those things, and she's already curious, there is already a seed in her saying that how the Vijay Vitala temple got destroyed, what is the stories that they are trying to tell, but the untruths they are trying to project as the truth. ಇವರು ಅಟ್ ದಿ ಬಿಗಿನಿಂಗ್ ಹಿ ಸೆಡ್ ಆವರಣ ಅಂಡ್ ವಿಕ್ಷೇಪ ಮೊದಲನೇ ಇದರಲ್ಲೇನೆ ಭೈರಪ್ಪನವರು ಬರೆದಿದ್ದಾರೆ ಮೊದಲನೇ ವೆರಿ ಫಸ್ಟ್ ಸೆಂಟೆನ್ಸ್ ವಾಟ್ ಈಸ್ ಇಸ್ ಸತ್ಯವನ್ನು ಮರೆಮಾಚುವ ಮಾಯೆಯ ಕಾರ್ಯಕ್ಕೆ ಆವರಣವೆಂದು ಅಸತ್ಯವನ್ನು ಬಿಂಬಿಸುವ ಕಾರ್ಯಕ್ಕೆ ವಿಕ್ಷೇಪವೆಂದು ಹೆಸರು. ಸೊ ದೇರ್ ಆರ್ ಟೂ ಆಸ್ಪೆಕ್ಟ್ಸ್ ಟು ಇಟ್, ಫಸ್ಟ್ ಯು ಆರ್ ಟ್ರೈಂಗ್ ಟು ಹೈಡ್ ದ ಟ್ರೂತ್ ಅಂಡ್ ಸೆಕೆಂಡ್ ಯು ಆರ್ ಟ್ರೈಂಗ್ ಟು ಪುಟ್ ಅನ್ ಅನ್ಟ್ರೂತ್ ಆಸ್ ದ ಟ್ರೂತ್. ಸೊ ದಟ್ ಈಸ್ ದ ಎಫರ್ಟ್ಸ್ ದಟ್ ಹ್ಯಾಸ್ ಬೀನ್ ಡನ್ ಟು ಹೈಡ್ ದ ಹಿಸ್ಟರಿ. ಶಾಸ್ತ್ರಿ ನಾರಾಯಣ ಶಾಸ್ತ್ರಿ ಈಸ್ ಎ ಕ್ಯಾರೆಕ್ಟರ್ ಇಸ್ ಓಕೆ. ಎಷ್ಟೆಲ್ಲ ಮಾಡ್ತಾರೆ ಅವ್ರದ್ದು ಬೇಕಾದಷ್ಟು ಕತೆ ಬರುತ್ತೆ, ಕ್ರಿಶ್ಚಿಯನ್ ಮದುವೆ ಆಗ್ತಾರೆ, ಬೀಫ್ ತಿಂತಾರೆ, ಏನೇನೋ ಇದ್ ಮಾಡ್ತಾರೆ, ನೆವರ್ ಅಗ್ರೀಸ್ ಟು ಎನಿಥಿಂಗ್, ಅಪ್ಪ ಅಮ್ಮ ನೋಡಕ್ ಕೂಡ ಬರಲ್ಲ, ಎಲ್ಲ ಆಗುತ್ತೆ. ಆದ್ರೆ ಕಡೆಯಲ್ಲಿ ತಾಯಿ ಸತ್ವದಾಗ ಹಿ ವಾಂಟ್ಸ್ ಟು ಡೂ ರಿಚುವಲ್ಸ್ ಮನ್ಸಲ್ಲಿ ಇದೆ ಮಾಡ್ಬೇಕು ಅಂತ.
ಅಲ್ಲಿ ಮನೇಲಿ ಒಪ್ಪಲ್ಲ ನೀನ್ ಪ್ರಾಯಶ್ಚಿತ ಮಾಡ್ಬೇಕು ಈ ತರ ಎಲ್ಲ ನಡ್ಕೊಂಡಿದ್ಯಾ ನೀನು ಬೀಫ್ ತಿಂದಿದ್ಯಾ ಎಲ್ಲ ಮಾಡಿದ್ಯಾ ನೀನ್ ಪ್ರಾಯಶ್ಚಿತ ಮಾಡ್ಬೇಕಾಗತ್ತೆ ಈ ತರ ಮೂರ್ ದಿನ ಎಲ್ಲ ಮಾಡ್ಬೇಕಾಗತ್ತೆ ಅದಕ್ಕೂ ಒಪ್ಕೊಂಡ್ಬಿಡ್ತಾರೆ ಕಡೆಗೆ ಹಿಸ್ ಮೈಂಡ್ ಹಿ ವಾಂಟ್ಸ್ ಟು ಡೂ ದಟ್ ಅಂಡ್ ಡೂ ದ ಶ್ರಾದ್ದ ಫಾರ್ ಹಿಸ್ ಮದರ್ ಬಟ್ ಯಾರೋ ಒಬ್ಬ ಬಂದು ಹೇಳ್ತಾನೆ ಓ ನಿಮ್ಮನ್ನ ಫಾಲೋ ಮಾಡ್ತಾ ಇದಾರೆ ನೀವೇನ್ ಮಾಡ್ತಿದ್ದೀರಾ ಅನ್ನೋದನ್ನ ನೋಡ್ತಾ ಇದಾರೆ ನೀವ್ ಅಲ್ಲಿ ಹೋಗಿ ಆ ದೇವಸ್ಥಾನದಲ್ಲಿ ಆಚೆ ಕಡೆ ಮಲ್ಕೊಂಡು ಪ್ರಾಯಶ್ಚಿತ ಮಾಡಿದ್ರೆ ನಾಳೆ ಅದು ಔಟ್ ಆಗುತ್ತೆ ನೀವು ಹಿಪೋಕ್ರಿಟ್ ಅಂತ ಗೊತ್ತಾಗುತ್ತೆ ಅಂತ ಅದನ್ನ ಉಳಿಸ್ಕೊಳ್ಳೋಕೋಸ್ಕರ ಹಿ ವಿಲ್ ರೆಫ್ಯೂಸ್ ಟು ಡೂ ದಟ್ ನಾನ್ ಪ್ರಾಯಶ್ಚಿತ ಮಾಡಲ್ಲ ಪರವಾಗಿಲ್ಲ ನಮ್ಮ ತಾಯಿಗೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹಿ ವಿಲ್ ನಾಟ್ ಡೂ ಆದ್ರೂ ತಡ್ಕೊಳ್ಳಲಾರದ ಕಡೆಗೆ ಗಯಾ ಶ್ರಾದ್ದ ಹಿ ವಿಲ್ ಗೋ ಟು ಗಯಾ ಅಲ್ಲಿ ಮಾಡಕ್ ಟ್ರೈ ಮಾಡ್ತಾರೆ ಅಲ್ಲಿ ತಲೆ ಶೇವ್ ಆಗುತ್ತೆ ಅದನ್ನ ಕವರ್ ಮಾಡಕ್ಕೆ ಅದೇನೋ ನಮ್ ಸ್ಟೈಲ್ ಅಂತ ಹಿ ವೇರ್ಸ್ ಎ ಟೋಪಿ ಸಚ್ ಎ ಹಿಪೋಕ್ರೇಟ್ ಇನ್ ದ ಗಾರ್ಬ್ ಆಫ್ ಬೀಯಿಂಗ್ ಎ ಲಿಬರಲ್ ಸೋ ರಾಂಗ್ ಟ್ರೂತ್ ಇಸ್ ಗೋಯಿಂಗ್ ಟು ಕಮ್ ಅಂಡ್ ದೆನ್ ಡಾನ್ ಆನ್ ದಿ ಹ್ಯೂಮನ್ ಮೈಂಡ್ ಜಸ್ಟ್ ಲೈಕ್ ದಟ್ ಇಟ್ ಕಾಲ್ಸ್ ಫಾರ್ ಎ ಲಾಟ್ ಆಫ್ ಮೆಚುರಿಟಿ ಇಟ್ ಕಾಲ್ಸ್ ಫಾರ್ ಎ ಲಾಟ್ ಆಫ್ ರೀಡಿಂಗ್ ಇಟ್ ಕಾಲ್ಸ್ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ದಿ ಎವಲ್ಯೂಷನ್ ಆಫ್ and how the cultures came and why these practices came and so on. So when we say a liberal or a conservative, we are just trying to put some labels there. So it becomes extremely difficult. See, for a long time, like, you know, first of all, there was also another point which was made. How many people will read? How many people will have time to read? How many people will have interest to read? How many people want to read? So out of 100 people, my take is not even 5% of the people interested. But when it comes to how we interact with other human beings and what is the impact and then what type of humanity we kind of practice, that is the core thing in should be the point of liberalism. Not the way you wear some dress or not what you do or not what you eat or not which God you pray. So that particular truth is not going to dawn so easily. Until, like, you know, you have a expanded horizon, you've seen the world, you've seen other people. There is good people in all this world. Definitely. Bhyrappa avaru innu nitrinalli heltara. Manu na ellaru manu na ivaga manu ee tara helidane ellu na stritra na stri swatantra marathi anta. So adanna helikondu ellaru adanna like baitare manu kettavanu anta heltare anta. ಬಟ್ ಅದ್ ಒಂದೇ ಪಾಯಿಂಟ್ ಅನ್ನ ಯಾಕೆ ಇಟ್ಕೋತೀರ ಬಿಕಾಸ್ ಅದ್ ಒಂದೇ ಅಲ್ಲ ಮನು ಹೇಳಿದದು ಮನು ಹೇಳ್ತಾನೆ ಪೆರಿಷಬಲ್ ಗೂಡ್ಸ್ ನೀಡ್ಸ್ ಟು ಬಿ ಪ್ರೈಸ್ಡ್ ಹೈ ನಾನ್ ಪೆರಿಷಬಲ್ ಗೂಡ್ಸ್ ನೀಡ್ಸ್ ಟು ಬಿ ಪ್ರೈಸ್ ಲೋ ಸೊ ಅವ್ನು ಹೇಳಿರೋ ಈ ಮಾಡ್ತಿರೋದು ಅದೇ ಕೆಲ್ಸನ ಆದ್ರೆ ಮನು ಹೇಳಿರೋ ಒಂದ್ ಶಬ್ದ ಇಟ್ಕೊಂಡು ಓ ಮನು ಹೀಗ್ ಹೇಳ್ದ ಸೊ ಮನು ಎಲ್ಲವೂ ತಪ್ಪು ಒಂದ್ ಕ್ಯಾಟಗರೈಸ್ ಮಾಡ್ಬಿಡ್ತೀವಿ ಯಾವ್ದೋ ಒಂದನ್ನ ನೋಡ್ಬಿಟ್ಟು ಓ ಇದೆಲ್ಲದೂ ಹಾಳು ಅಂತ ಅದನ್ನ ಮಾಡಬಾರ್ದು ಅಂತ ಅಲ್ಲ ಮನೋಶಾಸ್ತ್ರ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಅದರ ಓಪನ್ನೆಸ್ ಇರಬೇಕು ಅದಿಲ್ಲದೆ ಇದ್ದಾಗ ಈ ಸಮಾಜ ತುಂಬಾ ಕೆಟ್ಟದಾಗಿ ನೋ ಇಟ್ ವಿಲ್ ಬಿ ವೆರಿ ಬ್ಯಾಡ್ ಅಂತ ಶೇಪ್ ಈಗ ಬೀಯಿಂಗ್ ಲಿಬರಲ್ ಆರ್ ವಾಟ್ ಎವರ್ ಅಂತ ಹೇಳಿದ ನೋಡ್ತಾ ಹೋದ್ರೆ ನಮ್ಮ ಇಂಡಿಯನ್ ಬುಕ್ಸ್ ದೇ ಹ್ಯಾವ್ ಬೀನ್ ವೆರಿ ಲಿಬರಲ್ ಅಂದ್ರೆ ಬೀಯಿಂಗ್ ಓಪನ್ ಟು ನ್ಯೂ ಥಿಂಗ್ಸ್ ಹೇಗೆ ಅಂಡ್ ಬೀಂಗ್ ಎವಾಲ್ವಿಂಗ್ ಸುಮ್ಮನೆ ಮನುಧರ್ಮಶಾಸ್ತ್ರ ಅಂತ ಹೇಳ್ತಾರೆ ಮನುಧರ್ಮಶಾಸ್ತ್ರ ಒಂದೇ ಅಲ್ಲ ಇದ್ದಿದ್ದು ಆತರ ಬೇಕಾದಷ್ಟು ಧರ್ಮಶಾಸ್ತ್ರಗಳಿದ್ವು ಯಾಕೆ ಬೇಕಾದಷ್ಟು ಇತ್ತು ಅಂದ್ರೆ ಆಯಾ ಕಾಲಕ್ಕೆ ಏನೋ ವ್ಯತ್ಯಾಸ ಮಾಡ್ಕೊಂಡು ಹೋಗ್ತಾ ಇದ್ರು ಹಂಗ ನೋಡ್ತಾ ಇದ್ರೆ ಆ ರೀತಿನಲ್ಲಿ ಲಿಬರಲ್ ಅಂತ ಹೇಳೋದು ಕನ್ಸರ್ವೇಟಿವ್ ಅಂತ ಹೇಳೋದು ಯಾವ್ದೋ ಒಂದು ಕಾರಣಕ್ಕೆ ಆಗಕ್ ಸಾಧ್ಯ ಇಲ್ಲ ಎಲ್ಲಾನು ಓದಿ ತಿಳ್ಕೊಂಡು ಯಾವ್ದ್ರಲ್ಲಿ ಯಾವ್ದು ಹಳೆಯದನ್ನ ಬಿಟ್ಬಿಡೋದು ಅಥವಾ ಕೆಟ್ಟದಾಗಿರೋದನ್ನ ಬಿಟ್ಬಿಡೋದು ಆಮೇಲೆ ಕೆಲವನ್ನ ಬದಲಾವಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಬದಲಾವಣೆ ಮಾಡೋದನ್ನು ಅರ್ಥ ಇಲ್ಲ ಅಷ್ಟೇ ಯಾವುದೋ ಒಂದು ಅದೊಂದು ನಮ್ಮ ಪರಂಪರೆಗೆ ನಡ್ಕೊಂಡು ಹೋಗ್ತಾ ಇದೆ ಅದರಿಂದ ಬೇರೆ ಯಾರಿಗೂ ತೊಂದರೆ ಇಲ್ಲ ಅಂತ ಹೇಳಿದಾಗ ಅಂತ ಅದನ್ನ ಮಾಡೋದನ್ನು ತಪ್ಪು ಇಲ್ಲ ನಮ್ಮ ಪ್ರಾಕ್ಟೀಸಸ್ ಇಂದ ಇನ್ನೊಬ್ಬರಿಗೆ ತೊಂದರೆ ಆಗಲ್ವಾ ಅದು ಮುಖ್ಯವಾದ ಪಾಯಿಂಟ್ ತೊಂದರೆ ಆಗಲ್ಲ ಅಂದ್ರೆ ಅದನ್ನ ಮುಂದುವರಿಸಬಹುದು ಇನ್ನೊಬ್ರಿಗೆ ತೊಂದರೆ ಆಗತ್ತೆ ಅಂದ್ರೆ ಅದನ್ನ ಮಾನವೀಯತೆಯ ದೃಷ್ಟಿಯಿಂದ ನೋಡ್ಬೇಕು ತುಂಬಾ ಚೆನ್ನಾಗಿ ಲೈಫ್ ಅಕ್ರಾಸ್ ವೇರಿಯಸ್ ಕಲ್ಚರ್ಸ್ ತಂದಿದ್ದಾರೆ ಅಂತ ಗೌಡ್ರ ಫ್ಯಾಮಿಲಿ ಇರ್ಬೋದು ಬಿಕಾಸ್ ಆಫ್ ನರಸಿಂಹೇಗೌಡ ಅಂಡ್ ಅವ್ರ ಮನೆಯಲ್ಲಿ ನಡೆದಿದ್ದ ಕಥೆ ಆದ್ರಿಂದ ಗೌಡ್ರ ಫ್ಯಾಮಿಲಿ ಮುಸ್ಲಿಂ ಫ್ಯಾಮಿಲಿ ಕ್ರಿಶ್ಚಿಯನ್ ಫ್ಯಾಮಿಲಿ ಮತ್ತೆ ಹಿಂದೂಸ್ ಡಿಫ್ರೆಂಟ್ ಟೈಪ್ ಆಫ್ ಹಿಂದೂಸ್ ವೆರಿ ಆರ್ಥಡಾಕ್ಸ್ ಅಂಡ್ ನಾನ್ ಆರ್ಥಡಾಕ್ಸ್ ಅದ್ರಲ್ಲಿ ತುಂಬಾ ಚೆನ್ನಾಗಿ ತಂದಿದ್ದಾರೆ ಅನಿಸ್ತು ಈ ನರಸಿಂಹೇಗೌಡ್ರ ಮನೆಯಲ್ಲಿ ನರಸಿಂಹೇಗೌಡ್ರು ಈ ಸಪೋಸ್ಲಿ ಗಾಂಧಿಯನ್ ಏನು ಇರಬಾರ್ದು ಹರಿಜನರು ಅದು ಇದು ಅಂತ ಬಟ್ ಅವ್ರ ಮನೆಯಲ್ಲಿ ಹುಣ್ಸೆ ಹಣ್ಣು ಹಾಕೊಂಡು ಪಾತ್ರೆ ಮುಸ್ಲಿಂ ಮೇಡಮ್ ಅಮ್ಮವರೇ ಆಗಲ್ಲ ನಮ್ ಮನೇಲಿ ಇರಕ್ಕೆ ಅವ್ರ ಬಾತ್ರೂಮ್ ಅಲ್ಲಿ ಸ್ನಾನ ಮಾಡಿದ್ರೆ ನಾವೆಲ್ಲ ತೊಳಿಬೇಕಾಗತ್ತೆ ಹುಣ್ಸೆ ಹಣ್ಣಾಗ ತೊಳಿಬೇಕಾಗತ್ತೆ
ನನ್ಗೆ ನಮ್ಮ ಅಜ್ಜ ಅಜ್ಜಿ ಹೇಳೋದು ಅವ್ ನಾವ್ ಅವಾಗ ಗಲಾಟೆ ಮಾಡ್ತಾ ಇದ್ವಿ, ಬೈತಾ ಇದ್ವಿ, ಏನ್ ಇವ್ರು ಹಿಂಗೆಲ್ಲ ಹೇಳ್ತಾರೆ. ಅವ್ನ ಅದ್ನು ಹೇಳ್ತಾನೆ, ನಿಮ್ಗಾದ್ರೆ ನಮ್ಮ ಇದೆಲ್ಲ ಗೊತ್ತು ಅಮ್ಮವ್ರೇ, ನೀವು ನಮ್ಮ ನಮ್ಮವರೇ ಅಂತ ನಾನು ಅನ್ಕೋತೀನಿ. ಇವಳಿಗೆಲ್ಲ ಗೊತ್ತಿದ್ರು ಶಿ ಡಸಂಟ್ ಇವನ್ ಇಮ್ಯಾಜಿನ್ ನನ್ ಮಗ ಅನ್ಸ್ಕೊಳೋ ಅವನ್ಗೆ ಈ ಮನೆಯಲ್ಲಿ ಹಿಂಗಾಗೋ ಆಗ್ಬಹುದು ಅಂತ. ಅದು ನಿಮ್ ಮಗ ಹಂಗಲ್ಲ, ಇದಕ್ಕೆ ಅವ್ರ ಕತೆ ಬೇರೆ. ನಿಮ್ ನಿಮ್ಮ ಮನೇಲಿ ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಕಮ್ಯುನಿಟಿ ರಿಸೋರ್ಸ್ ಇಸ್ ಫಾರ್ ಕಮ್ಯುನಿಟಿ. ಭೈರಪ್ಪ ಅವ್ರದ್ದು ವಿಶೇಷತೆ ಅದು, ಯಾಕಂದ್ರೆ ನಂಗೆ ಅನ್ಸಲ್ಲ ಯಾವಾಗ್ಲೂ ನನ್ ಪರ್ವ ಓದ್ತಿದ್ದಾವಾಗ ನಾನು ಮುಂಚೆನೂ ಇದನ್ನ ರೆಫರ್ ಮಾಡಿದ್ದೆ ಯಾವಾಗೋ. ಸೊ ಪರ್ವ ಓದಿದಾಗ ಅನ್ಸೋದು ಓ ಮಹಾಭಾರತ ಅಂದ್ರೆ, ಮಹಾಭಾರತ ಎಲ್ಲ ನೋಡ್ದಾವಾಗ ಓ ಮಹಾಭಾರತದಲ್ಲಿ ಕೆಟ್ಟವ್ರಿಗೆ ಏನೋ ಇದಾಯ್ತು ಇದಾಯ್ತು. ಬಟ್ ಯಾವಾಗ್ಲೂ ನಾನು ಅಲ್ಲಿ ಅದರಿಂದ ಏನ್ ಆಗಿರ್ಬಹುದು ಅಂತ ಯೋಚನೆ ಮಾಡ್ತಿರ್ಲಿಲ್ಲ. ಬಟ್ ಪರ್ವ ಓದಾಗ ಗೊತ್ತಾಗ್ತಾ ಹೋಗುತ್ತೆ ಅಂದ್ರೆ ಎಷ್ಟು ಹಾನಿಗಳಾಗಿದೆ, ಎಷ್ಟು ಜೀವನ ಇದಾಗಿದೆ, ಅದ್ರ ನಂತರ ಎಷ್ಟು ವರ್ಷಗಳವರೆಗೆ ಏನೂ ಆಗದೆ ಇರ್ಬೋದು. ಅಂದ್ರೆ ಮಹಾರಾಜ ಅನ್ನೋದು ಮಹಾರಾಜ ಆಗಿರೋದಕ್ಕೆ ಚಾನ್ಸೇ ಇಲ್ಲ, ಯಾಕಂದ್ರೆ ಅವನಿಗೆ ಯಾರು ಇರಲ್ಲ ಲಾಡೋದಿಕ್ಕೆ ಅನ್ನೋದೆಲ್ಲ. ಅಂದ್ರೆ ಅದು ಅಂದ್ರೆ ಭೈರಪ್ಪ ಅವ್ರ ವಿಶೇಷತೆ ಅನ್ಸುತ್ತೆ. ಸಮಾಜ ಚಿತ್ರಣವನ್ನ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಹೋಗ್ತಾರೆ. ಯಾವುದೇ ಪುಸ್ತಕದಲ್ಲಿ ಇರ್ಬೋದು, ಸಮಾಜದಲ್ಲಿ ಹೆಂಗೆ ಎಲ್ಲರೂ ಅಂದ್ರೆ ಬದುಕೋದು ಅಭ್ಯಾಸ ಆಗೋಗಿರುತ್ತೆ ಅಂತಂದ್ರೆ, ಅದೇ ಯಲ್ಲಾಪುರದಲ್ಲಿ ಜಾತ್ರೆ ಆಗುತ್ತೆ ಒನ್ ಇಯರ್ ಬಿಟ್ ಒನ್ ಇಯರ್ಗೆ. ಸೊ ಜಾತ್ರೆನಲ್ಲಿ ಯೂಶ್ವಲಿ ಹಿಂದೂ ದೇವತೆಗಳ ಜಾತ್ರೆ ಅಲ್ವಾ, ಲೈಕ್ ದೇವಿಗಳು. ಮುಸ್ಲಿಮ್ಸ್ ಬರೀ ಅಂದ್ರೆ ಏನೋ ಒಂದಿಷ್ಟು ಬಳೆ ಅಂಗಡಿ ಅದು ಇದು ಎಲ್ಲ ಅಂದ್ರೆ ಅಂಗಡಿಗಳನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾರೆ. ಬಟ್ ಅಲ್ಲೇ ಅದ್ರಲ್ಲಿ ಯಲ್ಲಾಪುರದಲ್ಲೇ ಇದ್ದು ಇದ್ ಮಾಡ್ಕೊಂಡಿರೋಂಥವ್ರು ದೇವಿಗೆ ಉಡಿ ತುಂಬಿಸ್ತಾರೆ. ಮೊದಲನೇ ದಿವಸ ದೇವಿನ ಕರ್ಕೊಂಡ್ಬಂದು ಕೂರ್ಸಾದ್ಮೇಲೆ ಅಲ್ಲಿ ಅಂದ್ರೆ ದೇವಿ ಗದ್ದಿಗೆ ಅಂತೆಲ್ಲ ಇದೆ. ಸೊ ಅಲ್ಲಿ ಅವ್ರ ಮನೆಯಿಂದ ಉಡಿ ಬರಲಿಲ್ಲ ಅಂದ್ರೆ ಆಶ್ಚರ್ಯ ಆಗುತ್ತೆ. ಅಂದ್ರೆ ಇವತ್ತಿಗೂ ಅವ್ರ ಮನೆಯಿಂದ ಫಸ್ಟ್ ಉಡಿ ಬರಬೇಕು ಮುಸ್ಲಿಂ ಮನೆಯಿಂದ. ಈ ತರ ಪುಸ್ತಕ ಸ್ವಲ್ಪ ನಾವು ಎಲ್ಲ ಸತ್ಯದ ದೃಷ್ಟಿಯಿಂದ ಇದು ಒಂದ್ ಪುಸ್ತಕ ಅಂತಲೇ ಅಲ್ಲ, ಸ್ವಲ್ಪ ಜಾಸ್ತಿ ಓದ್ಕೊಂಡು ನೋಡ್ಕೊಂಡು ಒಂದ್ ಸ್ವಲ್ಪ ತಿಳ್ಕೊಬೇಕಾದ ಅಗತ್ಯ ಇದ್ದೇ ಇದೆ. ಅಬ್ಸಲ್ಯೂಟ್ ಬ್ಲ್ಯಾಕ್ ಅಂಡ್ ವೈಟ್ ಎಲ್ಲೂ ಇರೋದಿಲ್ಲ, ಅದು ಒಂದು ನಾವು ಎಲ್ಲರೂ ತಿಳ್ಕೊಳ್ಳೇಬೇಕಾಯ್ತು. ಅಬ್ಸಲ್ಯೂಟ್ ಬ್ಲ್ಯಾಕ್ ಅಂಡ್ ವೈಟ್ ಇರೋದಿಲ್ಲ, ಎಲ್ಲವೂ ಶೇಡ್ಸ್ ಆಫ್ ಗ್ರೇ. ಯಾವುದೋ ಸ್ವಲ್ಪ ಬೆಸ್ಟ್ ಶೇಡೋ ಅದನ್ನ ನಾವು ನೋಡ್ಕೋಬೇಕಾಗತ್ತೆ ಆನ್ ದ ಪರ್ಟಿಕ್ಯುಲರ್ ಸಿಚುಯೇಷನ್. ಮೈ ಲಾಸ್ಟ್ ಪಾರ್ಟ್ ಹಿಯರ್ ಇಸ್ ನಾನು ಇಟ್ಕೊಂಡಿರೋದ್ರಲ್ಲಿ ಅಬೌಟ್ ದಿಸ್ ಟ್ರಾನ್ಸ್ಲೇಷನ್, ಇಟ್ಸ್ ಅನ್ ಇಮ್ಯಾಕ್ಯುಲೇಟ್ ಟ್ರಾನ್ಸ್ಲೇಷನ್ ಅಂತ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಟ್ಸ್ ಇಂಪಾಸಿಬಲ್ ಟು ಬಿಲೀವ್ ದಟ್ ಇಟ್ ವಾಸ್ ಒರಿಜಿನಲಿ ರಿಟನ್ ಇನ್ ಕನ್ನಡ, ಆರ್ ಇಟ್ಸ್ ಇಂಪಾಸಿಬಲ್ ಟು ಥಿಂಕ್ ದಟ್ ದಿಸ್ ಇಸ್ ಎನಿಥಿಂಗ್ ಅದರ್ ದನ್ ಕನ್ನಡ. ಇದು ನಮ್ಮ ತಲೆನಲ್ಲಿ ಇಂಗ್ಲಿಷ್ ಹೆಂಗ್ ಓಡತ್ತೋ ಅಂತ ಆ ತರ ಇರುತ್ತೆ. ಇಟ್ಸ್ ವೆರಿ ಲೈಕ್ ವೆರಿ ಕಲೋಕಿಯಲ್ ಅಂಡ್ ಅಯ್ಯ ಯಾಕೆ ಲೈಕ್ ಆಲ್ ದಟ್ ದೋಸ್ ವರ್ಡ್ಸ್ ಕಮ್ ಇನ್ ಅಂಡ್ ವೆರಿ ವೆರಿ ಸಿಂಪಲ್ ಆಗಿ ಹೇಳಿದ್ರು ಅಲ್ಲ. ಜೊತೆಗೆ ಬೇರೆ ಬೇರೆ ಕೆಲವು ಟ್ರಾನ್ಸ್ಲೇಷನ್ಸ್ ಓದಿದೀನಿ, ಅರ್ಧಕ್ಕರ್ಧ ಕನ್ನಡ ವರ್ಡ್ಸ್ ಹಾಕ್ಬಿಡ್ತಾರೆ. ಒಂದೊಂದು ಅಕ್ಷರನು ಎಷ್ಟು ಇಮ್ಯಾಕ್ಯುಲೇಟ್ ಮಾಡಿದ್ದಾರೆ ಅಂದ್ರೆ ನಮಗೆ ಆಸ್ ಕನ್ನಡಿಗಸ್ ಐ ಕ್ಯಾನ್ ಕಂಪ್ಲೀಟ್ಲಿ ಅಂಡರ್ಸ್ಟ್ಯಾಂಡ್ ವಾಟ್ ವುಡ್ ಬಿ ಇನ್ ಕನ್ನಡ, ಕನ್ನಡದಲ್ಲಿ ಏನ್ ಬರ್ದಿರ್ಬಹುದು ಈ ಜಾಗದಲ್ಲಿ ಅನ್ನೋದು ನನಗೆ ಇಮ್ಯಾಜಿನ್ ಮಾಡ್ಕೊಳಕ್ ಆಗುತ್ತೆ. ವೇರ್ ಆಸ್ ಕನ್ನಡನೇ ಬರ್ದೇ ಇರೋರ್ಗೆ ಎಕ್ಸಾಕ್ಟ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಾಗುತ್ತೆ, ಏನ್ ಹೇಳ್ತಾ ಇದ್ದಾರೆ ಅನ್ನೋದು. ಅಷ್ಟು ಬ್ಯೂಟಿಫುಲ್ ಆಗಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಐ ನೆವರ್ ಸೀನ್ ಎನಿಥಿಂಗ್ ಸೋ ಬ್ಯೂಟಿಫುಲ್ ಡನ್. ಸೊ ಹ್ಯಾಟ್ಸ್ ಆಫ್, 5 ಪಾಯಿಂಟ್ಸ್ ಟು ಯು. ತುಂಬಾ ಚೆನ್ನಾಗಿದೆ, ಟ್ರಾನ್ಸ್ಲೇಷನ್ ಮಾಡೋದು ತುಂಬಾ ಕಷ್ಟ. ಆ ಭೈರಪ್ಪ ಅಂತ ಅವರು ಮಾಡೋದಂತೂ ಇನ್ನೂ ಕಷ್ಟ. ಕನ್ನಡದಿಂದ ಹಿಂಗ್ ಬೇರೆ ಬೇರೆ ಭಾರತೀಯ ಭಾಷೆಗೆ ಮಾಡೋದು ಸುಲಭ, ಕನ್ನಡದಿಂದ ಹಿಂದಿಗೆ ಕನ್ನಡದಿಂದ ತಮಿಳಿಗೆ ಮಾಡೋದು ತುಂಬಾ ಸುಲಭ. ಯಾಕಂದ್ರೆ ಒಂದೇ ಕನ್ನಡದಿಂದ ತಮಿಳಿಗಂತೂ ತುಂಬಾ ಸುಲಭ, ಒಂದೇ ಇದು ಹೊರಟೋಗ್ಬಿಡುತ್ತೆ, ಸೇಮ್ ಕಲ್ಚರ್. ಸೊ ಅವ್ರಿಗೆ ಯಾರೋ ಬಂದ್ರು ಮನೆಗೆ ಬಂದ್ರು ಆರತಿ ಮಾಡಿದ್ರು ದೃಷ್ಟಿ ತೆಗೆದ್ರು, ಈ ತರದ ಪದಗಳೆಲ್ಲ ಎಲ್ಲ ಭಾಷೆ ಈಸಿಯಾಗಿ ಮಾಡಬಹುದು, ಇಂಗ್ಲಿಷ್ ಮಾಡೋದು ತುಂಬಾ ಕಷ್ಟ. ಮೆನಿ ನಾನ್ ಇಂಡಿಯನ್ಸ್ ಹ್ಯಾವ್ ರೆಡ್ ಇಟ್, ಮೆನಿ ನಾನ್ ಕನ್ನಡಿಗಸ್ ಫಾರ್ ಶೂರ್ ಹ್ಯಾವ್ ರೆಡ್ ಇಟ್ ಅಂಡ್ ದೇ ಆರ್ ಆಲ್ ಹ್ಯಾಪಿ, ಚೆನ್ನಾಗಿದೆ ಅನ್ನೋದನ್ನ. ಈ ಒಂದು ಇದರಲ್ಲಿ ಒಂದು ಲೆಕ್ಚರ್ ಕೇಳಿದೆ ನಾನು, ಇವರು ಶತಾದಾನಿ ಗಣೇಶ್ ಅವ್ರು ಹೇಳಿದ್ರಲ್ಲಿ, ಅವರು ತುಂಬಾ ಇದನ್ನ ಓದಿದ್ದೀನಿ ನಾನು ಟ್ರಾನ್ಸ್ಲೇಷನ್ಸ್ ಭೈರಪ್ಪ ಅವ್ರದ್ದು, ಬೇರೆ ಬೇರೆ ಭಾಷೆಯಲ್ಲಿ ತಮಿಳಲ್ಲಿ ಮಾಡಿರೋದನ್ನ, ಹಿಂದಿಲಿ ಮಾಡಿರೋದನ್ನ, ಸಂಸ್ಕೃತದಲ್ಲಿ ಮಾಡಿರೋದನ್ನ, ಮರಾಠಿಲಿ ಮಾಡಿರೋದನ್ನ, ಇಂಗ್ಲೀಷಲ್ಲಿ ಮಾಡಿರೋದನ್ನ ಎಷ್ಟು ಓದಿದ್ದೀನಿ, ಇದೆಲ್ಲದರಲ್ಲಕ್ಕಿಂತ ಬೆಸ್ಟ್ ಟ್ರಾನ್ಸ್ಲೇಷನ್ ಇದು ಅಂತ ಅವ್ರು ಹೇಳಿದ್ರು. ನಾನು ಕೇಳಿರೋ ಪ್ರಕಾರ ಮರಾಠಿಗೆ ಮಾಡಿರೋ ಟ್ರಾನ್ಸ್ಲೇಷನ್ಸ್ ಉಮಾ ಕುಲಕರ್ಣಿ ತುಂಬ ಚೆನ್ನಾಗಿದೆ ಅಂತ ಕೇಳಿದ್ದೀನಿ ಭೈರಪ್ಪ ಅವ್ರದ್ದು. ಆದರೆ ಅವ್ರು ಅದು ಕೂಡ ಇದ್ರ ಮಟ್ಟಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ
ಯಾಕಂದ್ರೆ ಉಮಾ ಕುಲಕರ್ಣಿ ಅಥಾರಿಟಿ ಅಂತ ಇಟ್ಕೋಬಹುದು, ಬಟ್ ವಿತ್ ವಿತ್ ಎ ವೆರಿ ಸ್ಮಾಲ್ ಸ್ಯಾಂಪಲ್ ಸೈಜ್ ಐ ಕ್ಯಾನ್ ಸೇ ದಟ್ ದಿಸ್ ಇಸ್ ವೆರಿ ನೈಸ್. ಎಷ್ಟೋ ಬುಕ್ ಗಳಲ್ಲಿ ಒಂದ್ ಹೆಸರು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ, ಇದು ರಿಲೇಟ್ ಮಾಡೋದೇ ಕಷ್ಟ ಅನ್ನೋ ಹಂಗಾಗತ್ತೆ. ಓ ಇದ್ರಲ್ಲಿ ಬರೀ ಈ ತರ ಹೆಸರುಗಳು ಬರ್ತಾ ಇದೆ, ಬರೀ ಅಲ್ಲಲ್ಲೇ ಇಂಡಿಯನ್ ವರ್ಡ್ಸ್ ಬರುತ್ತೆ ಅಂತ ಅನ್ಸುತ್ತೆ. ಬಟ್ ಇದ್ರಲ್ಲಿ ಒಂದ್ ಸತಿನೂ ಹಾಗೆ ಅನ್ಸಲ್ಲ. ಇಟ್ ಫೀಲ್ಸ್ ಲೈಕ್ ಯು ಆರ್ ರೀಡಿಂಗ್ ಎ ಇಂಗ್ಲಿಷ್ ಬುಕ್. ನಿಜವಾಗ್ಲು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕನ್ನಡದಲ್ಲಿ ಸ್ವಲ್ಪ ಹಿಸ್ಟಾರಿಕಲ್ ಫಿಕ್ಷನ್ ಕಡಿಮೆ. ಭೈರಪ್ಪನವ್ರ ನನ್ನ ಪ್ರಕಾರ ಸಾರ್ಥ ಇಸ್ ಸ್ಟಿಲ್ ಅ ಬೆಟರ್ ಹಿಸ್ಟಾರಿಕಲ್ ಫಿಕ್ಷನ್ ನಾವೆಲ್. ಆದ್ರೆ ಇದು ದಿಸ್ ಇಸ್ ದ ಇಂಟರ್ಲೇಸಿಂಗ್ ಆಫ್ ಪಾಸ್ಟ್ ಅಂಡ್ ಪ್ರೆಸೆಂಟ್, ಒಂದೊಂದು ಚಾಪ್ಟರ್ ಮಾಡಿರೋದ್ರಿಂದ, ಇಂಟರ್ಲೀವ್ ಮಾಡಿರೋದ್ರಿಂದ ಯು ಕ್ಯಾನ್ ಐಡೆಂಟಿಫೈ ವಾಟ್ ಇಸ್ ಹ್ಯಾಪನಿಂಗ್ ದೇರ್ ಅಂಡ್ ವಾಟ್ ಇಸ್ ಹ್ಯಾಪನಿಂಗ್ ಹಿಯರ್. ಸೊ ಇವರು ಒಂದೇ ಜಸ್ಟ್ ಬರೀ ಆ ಹಳೆ ಕತೆನೆ ಹಿಸ್ಟಾರಿಕಲ್ ಫಿಕ್ಷನ್ ಆಗಿ ಬರೆದಿದ್ರೆ, ಅಥವಾ ಬರೀ ರಜಿಯಾ ಲಕ್ಷ್ಮಿ ಕತೆನೆ ಇಲ್ಲಿ ಬರೆದಿದ್ರೆ, it would have completely fallen flat and consisted. The strength of this book is these two parallel periods going together. ಏನೇನೋ ಆಗ್ಬೋದು ಅಂತ ಅನ್ಕೊಂಡಿದ್ದೆ ಕೆಲವೆಲ್ಲ, ಆಗ್ಲಿಲ್ಲ. ಬಟ್ ಬಟ್ ಚೆನ್ನಾಗಿದೆ. ಬಟ್ ಇನ್ನೊಂದೇನು ಅಂದ್ರೆ, ಈ ಬುಕ್ಕಲ್ಲಿ ನನಗ್ ಪರ್ಸನಲಿ ಅನ್ಸಿದ್ದು ಸ್ವಲ್ಪ ಎಲ್ಲ ಕೆಲವು ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಎಲ್ಲ ನಾಟ್ ವೆರಿ ಗ್ರೇಟ್ ಅಂತ ಅನ್ಸುತ್ತೆ. ಬಿಕಾಸ್ ಹಿ ವಾಸ್ ಇನ್ ಅ ರಶ್ ಟು ಶೋ ಹಿಸ್ಟ್ರಿ ಇನ್ ದ ಫಾರ್ಮ್ ಆಫ್ ಅ ನಾವೆಲ್ rather than writing a great piece of literature ant anusutte. It feels rushed and some of it feels this book many people say it's not history, it's fiction anta. Innu idak fiction hakbitre, innu idak razia ivundu kathe ivundu kathe na jaasti tumsi character develop madidre, nobody will take it seriously, nobody will take the historical details in it seriously. Idare ಬೇಕು ಅಂತಾನೆ ಕ್ಯಾರೆಕ್ಟರೈಸೇಷನ್ ಮಾಡಿಲ್ಲ. ಹೌದು ಹೌದು ಹೌದು, ಅದು ಕಟ್ ಮಾಡಿದ್ದಾರೆ ಹಿಸ್ಟ್ರಿಗೆ ಇಟ್ ಅಫೆಕ್ಟ್ ಇಟ್ ಅಂತ ಪ್ರಾಬ್ಲಿ. ಎಕ್ಸಾಕ್ಟ್ಲಿ. ಸೋ ಇದರಲ್ಲಿ ದಿಸ್ ಇಸ್ ಜಾನ್ರ ನೀವು ಹೇಳಬೇಕು ಅಂದ್ರೆ ಹಿಸ್ಟ್ರಿ, ಡೋಂಟ್ ಕಾಲ್ ಇಟ್ ಹಿಸ್ಟಾರಿಕಲ್. ಅಂದ್ರೆ ಕಥೆ ಓದಿದ ಮೇಲೆ ನಿಮಗೆ ಕಾತ್ಯಾಯಿನಿ ಗ್ಯಾಪ್ದಲ್ಲಿ ಇರಬಾರದು, ರಜಿಯಾ ಗ್ಯಾಪ್ದಲ್ಲಿ ಇರಬಾರದು. ನಿಮಗೆ ಗ್ಯಾಪ್ದಲ್ಲಿ ಬೇಕಾಗಿರೋದು ಏನು ಅಂತ, ಅದು ಅದಕ್ಕೋಸ್ಕರ ಆ ತರ ಆಗಿದೆ ಅಂತ ಅನ್ಸುತ್ತೆ. ಅಲ್ಲ, ಅಂಡ್ ದಟ್ ಇಸ್ ವೈ ಐ ಫೀಲ್ ಇಟ್ಸ್ ವೆರಿ ವೆಲ್ ಜಸ್ಟಿಫೈಡ್, ದ ಪರ್ಪಸ್ ಆಫ್ ದ ಬುಕ್ ಇಸ್ ಜಸ್ಟಿಫೈಡ್, ಅದರ್ವೈಸ್ ಐ ವುಡ್ ನೆವರ್ ಅಪ್ರಿಷಿಯೇಟ್ ದ ಹಿಸ್ಟ್ರಿ ಇನ್ ದಿಸ್. ಓಕೆ, ಯು ಬ್ರಾಟ್ ಅಪ್ ದಟ್ ಟಾಪಿಕ್. ಈಗ ಲಕ್ಷ್ಮಿ ಅಂದ್ರೆ ಅವಳ ಕ್ಯಾರೆಕ್ಟರ್ ಭೈರಪ್ಪ ಅಂತ ಹೇಳಿದ್ರೆ, ನಾರಾಯಣ ಶಾಸ್ತ್ರಿ ಯಾರು? ದೇರ್ ಆರ್ ಮೆನಿ ನಾರಾಯಣ ಶಾಸ್ತ್ರಿ, ಭೈರಪ್ಪನ ಕಾಲಕ್ಕೆ ಒಬ್ರು ಇರ್ಬೋದು. ಈಗ ಇಫ್ ಯು ಥಿಂಕ್ ಅಬೌಟ್ ಇಟ್, ದೇರ್ ಆರ್ ಮೆನಿ ನಾರಾಯಣ ಶಾಸ್ತ್ರಿ. ನಾರಾಯಣ ಶಾಸ್ತ್ರಿ ಇಸ್ ಅ ಕಾಮನ್ ನೇಮ್. ಈಗ ಇವನ್ ಇದರಲ್ಲಿ ಕೂಡ ಭೈರಪ್ಪ ಒಂದು ಲಕ್ಷ್ಮಿ ಆಗ್ಲಿ ಅಥವಾ ಇನ್ನೊಂದು ಪಾತ್ರಕ್ಕೆ ಅವ್ರು ಹೋಗ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರ ಅನುಭವನ ಅಲ್ಲಿ ಹಾಕಿರ್ತಾರಲ್ವಾ, ಅದು ಭಿತ್ತಿನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಗೃಹಭಂಗದಲ್ಲಿ ಎಷ್ಟು ಸೋ ಮೆನಿ ಥಿಂಗ್ಸ್ ಆರ್ ಇಸ್ ಓನ್. ಆಮೇಲೆ ಅನ್ವೇಷಣಾದಲ್ಲಿ ಎಷ್ಟೋ ಅವ್ರದ್ದು ಅವ್ರ ವಿಷಯಗಳು, ಇದರಲ್ಲೇ ಎಷ್ಟೋ ಅವರ ಸ್ವಂತ ಅನುಭವಗಳನ್ನ ಪಾತ್ರಗಳಿಗೆ ಅದನ್ನ ಆವಾಹಿಸಬೇಕಾಗುತ್ತೆ ಟು ಮೇಕ್ ಇಟ್ ಮೋರ್ ಪ್ಯಾಲೆಟಬಲ್, ಅಟ್ರಾಕ್ಟಿವ್. ಓ, ನಾನು ಅದಕ್ಕೆ ನೋಡಿದ್ರೆ ನೋಡ್ತಾ ಇದ್ರೆ ಅದಕ್ಕೆ ನಿಮ್ಮ ಆತ್ಮಕಥೆ ಮೇ ನಾಟ್ ಬಿ ಸೋ ಇಂಟ್ರೆಸ್ಟಿಂಗ್ ಟು ಮೆನಿ ಪೀಪಲ್. ಆಮೇಲೆ ಇದ್ರಲ್ಲಿ ತೋರಿಸುವಂಥ ಪೇಸ್ನಲ್ಲಿ, ಒಂದು ಕಥೆಯಲ್ಲಿ ಆಗುವಂಥ ಚೌಕಟ್ಟಿನಲ್ಲಿ, ಅದು ಆಗೋ ಸೀಕ್ವೆನ್ಸಲ್ಲಿ, ದಟ್ ಮೇಕ್ಸ್ ಇಟ್ ಮೋರ್ ಅಟ್ರಾಕ್ಟಿವ್. ಅದು ಯಾವುದೋ ಒಂದು ದಿವಸ ಆಗಿದ್ದ ಘಟನೆ ಮತ್ತು ಇನ್ಯಾವುದೋ 25 ವರ್ಷ ಆಗಿದ್ದ ಘಟನೆ ಎರಡು ಅಕ್ಕಪಕ್ಕದಲ್ಲಿ ಹಾಕಿದಾಗ ಅದರ ಇದು ಏನಾಗುತ್ತೆ, ಒಂದು ಮ್ಯಾಗ್ನಿಫೈ ಆಗುತ್ತೆ. ಈ ಹಿಸ್ಟಾರಿಕಲ್ ಫಿಕ್ಷನ್ ನಲ್ಲಿ ಅದೇ ಯೂಸಿಂಗ್ ಆಲ್ ರಿಯಲ್ ಇನ್ಸಿಡೆಂಟ್ಸ್ ದಟ್ ಹ್ಯಾಪೆಂಡ್ ಅಂಡ್ ಅದ್ರ ಮಧ್ಯ ಫಿಕ್ಷನಲ್ ಕ್ಯಾರೆಕ್ಟರ್ಸ್ ನ ಹಾಕೊಂಡು ರೈಟಿಂಗ್ ಅ ಸ್ಟೋರಿ ಇಸ್ ವಾಟ್ ಮೇಕ್ಸ್ ಹಿಸ್ಟಾರಿಕಲ್ ಫಿಕ್ಷನ್ ಗ್ರೇಟ್. ಇಂಗ್ಲಿಷ್ ಅಲ್ಲಿ ಬೇಕಾಸ್ಟ್ ನಾವೆಲ್ ಅದೇ ಇವ್ರದೆಲ್ಲ ಇದೆ, ಯಾವ್ದೋ ಮಾಸ್ತಿ ಇದೆ ಹಿಸ್ಟಾರಿಕಲ್ ಫಿಕ್ಷನ್, ಬಟ್ ಇವ್ರದ್ದು ಸಾರ್ಥ ಇದೆ, ದುರ್ಗಾಸ್ತಮಾನ. ಆಮೇಲೆ ಕೆ ಎನ್ ಗಣೇಶ್ ಅವ್ರ ಒಂದಿಷ್ಟು. Yes. So if you could come up with an alternative ending for Khwaja Jawan's story, what would it be? Or if anybody has yes. alternating ending for the prince's story. Khwaja Jahan. It's quite open. Adha, if you could come up with an ending for it, like how Anu, they decide to elope. Huh. So how would you end it, like elope and ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಈ ಸಾಮಾನ್ಯವಾಗಿ ಇಂಟರ್ಲೇಸ್ಡ್ ಟೈಮ್ ಸ್ಟೋರೀಸ್ ಅಲ್ಲಿ ಹಿಸ್ಟೋರಿಕಲ್ ಅಲ್ಲಿ ಹಿಂದಿಂದೆಲ್ಲ ಒಂದ್ ಕತೆ ನಡೀತಾ ಇರುತ್ತೆ, ಪ್ರೆಸೆಂಟ್ ಡೇ ಒಂದ್ ನಡೀತಾ ಇರುತ್ತೆ. ಸಮ್ ಹೌ ಬ್ರಿಂಗ್ ಅಂಡ್ ಟ್ರೈ ಟು ಮರ್ಜ್ ದ ಟೂ ಸಮ್ವೇರ್ ಇನ್ ದ ಪ್ರೆಸೆಂಟ್. ಸೊ ನಾನೇನ್ ಅನ್ಕೊಂಡಿದ್ದೆ, ಅವನ್ ಎಲೋಪ್ ಆದ್ಮೇಲೆ ಅವನ್ ಹುಟ್ಟಿದವರೇ ನಾರಾಯಣ ಯಾರೋ ಆಗಿರ್ತಾರೆ, ವಂಶ ವೃಕ್ಷ ಬ್ಯಾಕ್ ಇನ್ ಹಿಯರ್, ಅದಕ್ಕೆ ಮಾಡಿಲ್ಲ ಅವರು. ಆಕ್ಚುಲಿ ಇಟ್ ವಾಸ್ ಮೇಬಿ 18th century or 19th century ಆಗಿದ್ದಿದ್ರೆ ಇದು ಹಿಂದಿನ ಕತೆ,
ತರಬಹುದಾಗಿತ್ತು ಸ್ವಲ್ಪ ಆಗ್ತಿತ್ತು. ಅವ್ರು ಎಷ್ಟೋ ಕಥೆಗಳನ್ನ ಈ ತರ ಕೊನೆಯಲ್ಲಿ ಒಂಥರ ಓಪನ್ ಆಗ್ಬಿಡ್ತಾರೆ. I like that because sometimes you have to leave it to the reader. Including one logical conclusion beda. Including ಅಂತ ಬರ್ದಿದೆ. ಅಲ್ಲ ಇನ್ಕ್ಲೂಡಿಂಗ್ ಪರ್ವ, ಪರ್ವದಲ್ಲಿ ಲಾಸ್ಟ್ ಅಲ್ಲಿ ಎಂಡಲ್ಲಿ ಒಂಥರ ಎಂಡ್ ಆಗುತ್ತೆ. ಪ್ರತಿಯೊಂದು ಕಥೆಯಲ್ಲೂ ಅಷ್ಟೇ, ಕೊನೆಯಲ್ಲಿ ಸರಿ ಆಯ್ತು ಇಷ್ಟೆಲ್ಲ ಮಾಡಿದ್ಮೇಲೆ ಏನೋ ಅದಕ್ಕೊಂದು. ಆಕ್ಚುಲಿ ನನ್ಗೆ ಏನನ್ಸುತ್ತೆ ಅಂದ್ರೆ ಅದು ಬರೀ ಇಲ್ಲಿ ನಮ್ ಒಂದು ಪರ್ಸನ್ ಕಾಣ್ತಾ ಇರಲ್ಲ, ಹಿಸ್ಟ್ರಿನಲ್ಲಿ ಪ್ರಾಬಬ್ಲಿ ಥೌಸಂಡ್ಸ್. ಸೊ ಈ ತರದ್ದು ಪ್ರಾಬ್ಲಿ ಹ್ಯಾಡ್ ಅ ವೆರಿ ಈಸಿ ಲೈಫ್ ಕಂಪೇರ್ಡ್ ಇನ್ ದ ವೇ ಹಿ ವಾಸ್ ಕಂಫರ್ಟಬಲ್. ಅವ್ನ ಕಡೆಯಲ್ಲಿ ಹೇಳ್ಕೊತಾನಲ್ಲ ಆ ಶಿವಾಜಿ ತರ ನಾನು ಆಗ್ಬೇಕಾಗಿತ್ತು, ದೋಸ್ ಥಾಟ್ಸ್ ದಟ್ ವಾಸ್ ವೆರಿ ಇಂಟ್ರೆಸ್ಟಿಂಗ್. ಸೊ ಐ ವಾಸ್ ಹೋಪಿಂಗ್ ಇಟ್ ವುಡ್ ಕಂಟಿನ್ಯೂ ದೋಸ್ ಲೈನ್ಸ್. ಅಂದ್ರೆ ರಿಯಾಲಿಟಿ ರಿಯಾಲಿಟಿ ಎವ್ರಿಬಡಿ ಕ್ಯಾನ್ ಬಿಕಮ್ ಎ ಶಿವಾಜಿ ಅಷ್ಟೇ. ಆಗಲ್ಲ ನಾನ್ ಹಂಗ ಆಗ್ಬೇಕಾಯ್ತ, ಶಿವಾಜಿ ತರ ಆಗ್ಬೇಕಾಯ್ತು, ಹೆಂಗ್ ಮಾಡ್ದ ನಾನು, ಐ ಜಸ್ಟ್ ಗಾಟ್ ಕಂಫರ್ಟಬಲ್ ಬೀಯಿಂಗ್ ದಿಸ್ ಇನ್ ದ ಜನಾನ ಅಂತ ಅನ್ಸ್ಕೊತಾನ. You're going to say something. No, so he locked with his with Shyamala Devi. What is waiting for them? I'm sure it's not comfortable life, but will he do something like so brave? Is he capable of doing something like that and make a difference? Or I mean, obviously he won't. Head ko tanala now we I know now card ko galle irbeku in yavattu tale ka torsbardu ivrige, that is going to be our life, but let's do it anta heltane. So this is, he's trying to weave a story and then paint a picture. And that can only be done when he does this movement of these things. End of the thing, yeah, the story could have ended in multiple ways. And we know what those ways are. You rebel, you die. Not everybody is a Shivaji. Not everybody has that braveness. The very fact at the initiation of the, you know, the first time when during the war, he is unable to go do what he is told. Mm. Both of these people, right? Yeah. She is unable to commit Johar, just like her mother and, you know, her mother-in-law and then her whatever, the elder queen and other people did, shows a different type of personality. Conviction and this under. Person also, he yeah. never lifted his sword. He never fought. So and she'll remind you had that thing. You could have come and suicide. Yeah, no. Yeah. And the thing is, that bravery aspect, not everybody is cut to wage a war. That is the point he's trying to bring. Oh. And also, you have to see, he is also showing the narration of what really happened in India. It's the same story when you go look at the Roman empires or the whatever, the Greek empire, any big empire, the way they built all of those things is they would come with overwhelming force. And they would crush whoever stands in the way. And that's how it was conquered. That is the way, that's the technique that is used. Even today, it is no different. If from US, if we go to war with anybody, they would go crush them totally. So, you know, that is the techniques that is used, and that is the art of warfare. ಸಿ ಒಂದು ಹೊರಗಡೆಯಿಂದ ಅಥವಾ ಒಳಗಡೆಯಿಂದ ರೀಸನ್ ಹೇಳ್ತೀನಿ. ಮುಂಚೆ ಯಾವಾಗ ಇದ್ದಿದ್ದು ಹೇಗಿತ್ತು ಆ ಸಿಸ್ಟಮ್ನಲ್ಲಿ, ಯಾ ಹೌದು ಮೈಟಿಯರ್ ವಿಲ್ ಗೆಟ್ ಇದು ವಿನ್ ಓವರ್, ಬಟ್ ಜನರಲಿ ವೆನ್ ಫಾರ್ ಎಕ್ಸಾಂಪಲ್ ಚಾ ಪುಲಿಕೇಶಿ ವೆನ್ ಹಿ ವನ್ ಓವರ್ ಸಂಬಡಿ ಎಲ್ಸ್, ದೇ ವುಡ್ ನಾಟ್ ಆಕ್ಚುಲಿ ಡೂ ಎನಿ, ದೇ ಇಟ್ಸ್ ಪ್ರೈಮರಿ ಫಾರ್ ಎಕನಾಮಿಕ್ ರೀಸನ್ಸ್. ಕರೆಕ್ಟ್, ಐ ಗೆಟ್ ರೆವಿನ್ಯೂ ಫ್ರಮ್ ದೆಮ್, ಆಯ್ತಾ, ಯು ಬಿಲಾಂಗ್ ಟು ಮೈ ಕಂಟ್ರಿ, ಮೈ ಅಡ್ಮಿನಿಸ್ಟ್ರೇಷನ್, ಸೊ ನನಗೆ ಯು ಗೆಟ್, ಐ ಗೆಟ್ ಸೋ ಮಚ್ ಆಫ್ ಮನಿ. ಸೊ ಆ ಇದರಲ್ಲಿ ಇರ್ತಾ ಇತ್ತೆ ಹೊರತು ನಾಟ್ ಇನ್ ದ ಪಾಯಿಂಟ್ ಆಫ್ ಓಕೆ ಗೋ ಅಂಡ್ ಯುನೋ ಕನ್ವರ್ಟ್ ದೆಮ್ ಚೇಂಜ್ ದೆಮ್ ಅದು ದಟ್ ಚೇ. ಹಾಗಾಗಿ ಇವ್ರು ದೇ ನೆವರ್ ನ್ಯೂ ದಿಸ್ ಕೈಂಡ್ ಆಫ್ ಈಕ್ವೇಷನ್. ಈ ಈಕ್ವೇಷನ್ ಗೊತ್ತಿರಲಿಲ್ಲ ಅವ್ರಿಗೆ, ಖಿಲ್ಜಿ ಖಿಲ್ಜಿ ಬಂದ್ರೆ ಏನ್ ಮಾಡ್ತಾನೆ ಅನ್ನೋದು ಆ ಐಡಿಯಾನೇ ಇರಲಿಲ್ಲ. ಅಲ್ಲಿ ತನಕ ಇಂಡಿಯಾದಲ್ಲೂ ಯುದ್ಧಗಳೇನು ಆಗ್ತಿರ್ಲಿಲ್ಲ ಅಂತೇನಿಲ್ಲ, ಆಗ್ತಾನೆ ಇತ್ತು. ಹೌದು, ಆದ್ರೆ ದೇರ್ ವರ್ ಸಮ್ ಅನ್ಸೆಡ್ ರೂಲ್ಸ್ ಆಫ್ ವಾರ್. ನೋ, ದೇ ವರ್ ಸೆಡ್ ರೂಲ್ಸ್ ಟು ಅಂಡ್ ದೇ ವರ್ ಸೆಡ್ ರೂಲ್ಸ್ ಅಂಡ್ ಯುದ್ಧಕ್ಕೆ ಮುಂಚೆ ಎಲ್ಲ ಈ ಕಡೆಯವರು ಆ ಕಡೆಯವರು ಮೀಟ್ ಮಾಡಿ ಎಲ್ಲ ಕೆಲವೆಲ್ಲ ಯೋಚನೆ ಮಾಡಿ ಕೆಲವೆಲ್ಲ ಮಾತಾಡಿ ಅಥವಾ ಕೆಲವು ಡಿಸ್ಕಷನ್ ಮಾಡಿ ಆ ಯುದ್ಧ ಮಾಡ್ಬೇಕಾ ಬೇಡವಾ ಅಂತೆಲ್ಲ ಮಾಡೋದು ಈ ತರದೆಲ್ಲ ಸುಮಾರು ಇದಕ್ಕೆಲ್ಲ ಆಕ್ಚುಲಿ ಇದೆ, ರೆಕಾರ್ಡ್ಸ್ ಎಲ್ಲ ಇದೆ. ಇವ್ರುಗಳು ಹೊರಗಡೆಯಿಂದ ಬಂದವರು, ದೇ ಡಿಡ್ ನಾಟ್ ಹೀಟ್ ಟು ಎನಿ ರೂಲ್ಸ್ ಆರ್ ಎನಿಥಿಂಗ್. And they were more barbaric. They were really barbaric. And sotonna ee munche ella samanta maadkolodu it was common. Illi aa concept e irlilla, samanta ant irle illa ivarige. Neen nan jaatige serbeku, neen saayabeku, hige itt ashte illa saayabeku anta. So this was completely new. Ivarige idanna artha maadkolakkene ond 500 varsha bekaagoyitu. Because they had completely taken it. Some interesting discussion. Thank you everybody. Iva closing remarks. So
ಭೈರಪ್ಪ ನಿಜವಾಗ್ಲು ಈಸ್ ಸೋ ಬೋಲ್ಡ್. ಐ ವಿಶ್ ಸಮ್ ಬ್ರಿಟಿಷ್ ಡೈರೆಕ್ಟರ್ ವಿಲ್ ಡೈರೆಕ್ಟ್ ಎ ಮೂವಿ ಆನ್ ದಿಸ್. ಇಫ್ ಇಂಡಿಯನ್ಸ್ ಡೂ ದೇ ಡೋಂಟ್ ಗೆಟ್ ಆಸ್ಕರ್. Not just that, it will be Bollywoodized and like we discussed already. Boycotted and what not. So Bollywood will not have the guts to make it a movie. Very true. So I wish Bhairappa gets Nobel Prize. Not just for this, for all his great, I've read most of his novels multiple times. But in India, like this novel highlights, sadly we have not cared. And a big, this thing goes to, credit goes to pseudo-secular, pseudo-intellectuals. The next thing about this novel is more people should write this the bibliography where ಕಥಾ ನಾಯಕಿ ಅವಳು ಬರ್ದಿರೋ ಇದನ್ನ ಬ್ಯಾನ್ ಮಾಡ್ಬೇಕಾದ್ರೆ ಯು ಹ್ಯಾವ್ ಟು ಬ್ಯಾನ್ ಆಲ್ ದೋಸ್ ಹಿಸ್ಟಾರಿಕಲ್ ದಿಸ್ ಥಿಂಗ್ಸ್ ಅಂತ. ದಿಸ್ ಆರ್ ಫ್ಯೂ ಪಾಯಿಂಟ್ಸ್ ಐ ನೋಟೆಡ್ ವೈಲ್ ಯು ಆರ್ ಟಾಕಿಂಗ್. ಥ್ಯಾಂಕ್ ಯು ವೆರಿ ಮಚ್.